ಧಡ ಧಡ ಇಸಿ ಗುಂಡು ಒಂದಲ್ಲ ಎರಡಲ್ಲ ಸಾಲಾಗಿ ಏಳು, ಒಂದಲ್ಲ ಎರಡಲ್ಲ ಸಾಲಾಗಿ ಏಳು. ತೂರಿದ್ದು ಗೌರಿಗೆ, ತಾಕಿದ್ದು ನಮ್ಮೆದೆಗೆ. ತೂರಿದ್ದು ಗೌರಿಗೆ, ತಾಕಿದ್ದು ನಮ್ಮೆದೆಗೆ. ಧಡ ಧಡ ಇಸಿ ಗುಂಡು, ಧಡ ಧಡ ಇಸಿ ಗುಂಡು. ಹರಿವ ರಕ್ತದ ಕೊಡಿ ನಿಲ್ಲಲೊಲ್ಲದು ನೋಡಿ, ಹರಿವ ರಕ್ತದ ಕೊಡಿ ನಿಲ್ಲಲೊಲ್ಲದು ನೋಡಿ. ಹೆಪ್ಪುಗಟ್ಟಿದ ನೋವು ಮೀಗಲೊಲ್ಲದು ನೋಡಿ, ಹೆಪ್ಪುಗಟ್ಟಿದ. I could not take the grief that day when the last year when people came to give respect. I was proud of her. I was proud of what she was doing. And then after that, I've been seeing all over the country support for her and protests against this whole heinous act. And I'm really proud. And I mean, just 6 months back, I told my mom, what has she done? She's not achieved anything for herself. She's not made a site. She's not made a house. She doesn't eat properly. We had to parcel every week food for her from here. 2 days once I take the curry. So she never takes care of herself. What is she doing? But then I realized she's done much more than all that. You know, very few people can be like that. I mean, I can't be like her. In childhood also, Gauri was, I could say, more, since she was the first child and very loved. She was more pampered that way, and she was quite a fighter. All kids, she was more powerful, she was more bigger that time even. But she would pull her hair out and fight with her, like typical three children, you know, how families are like that. But as we grew bigger, since she was always a very studious girl, studious means not necessarily academically. She just took, my father used to give her books and she would read all the time, she would read. My brother and me were always on the road praying, I think. As I told you, I was more of her friend. My college, I would hardly go. I would go with her friends everywhere, bunking, movies, everything. And we used to have a Suvega at that point, two-wheeler. So we would run around throughout the town and then we bought a bike. Actually, I was the first woman, few women to buy a bike in Bangalore and run around. Then she also got a bike. So we were like, I mean, very tomboy is that. And at one point, my mom and being Indians in a middle-class family, they wanted her to be a doctor. And suddenly she fell in love with this journalist who had all, you know, then she wanted to be a journalist. So she came and said, no, I can't be a doctor. So my mother was devastated. She thought one will be engineer, one will be doctor, the typical way. None of us went the way they wanted. But when she came back after my father's death, that's when we really got close, I think, because she started living here permanently. And even though she was very, very scared to take up the different, because she was doing English journalism, and suddenly this idea of wanting to take over my father's paper, which my father was already made such a big name, and she was quite apprehensive, and she actually didn't want to do it. ಸಂಪಾದಕಿ ಆದಾಗ ಅವಳ ಮನಸ್ಸಲ್ಲಿ ಒಂದು ಸ್ಪಷ್ಟವಾದ ಅರಿವಿತ್ತು. ಅವ್ರ ತನ್ನ ತಂದೆ ಲೇಖಕರಾಗಿ ಲಂಕೇಶ್ ಪತ್ರಿಕೆ ಒಂದು ಸಂವೇದನೆಯನ್ನು ಒಂದು ಕಟ್ಕೊಟ್ಟಿದ್ರು. ಅದು ಸಾಹಿತ್ಯ, ರಾಜಕೀಯ ಚರ್ಚೆಗಳು ಎಲ್ಲವೂ ಸೇರಿದ್ದವು. ಬಟ್ ತಾನೊಬ್ಬ ಪತ್ರಕರ್ತೆ ಆದ್ದರಿಂದ ಆ ಸಂಪ್ರದಾಯನ ಹಾಗೆ ಉಳಿಸ್ಕೊಳ್ಳೋಕ್ಕೆ ಸಾಧ್ಯನ ಅನ್ನೋದು ಅವಳು ಡೌಟ್ ಇತ್ತು ಅವಳ ಮನಸ್ಸಲ್ಲಿ. ಬಟ್ ಅವಳು ಅದನ್ನು ಬರೀ ಸಲೀಸಾಗಿ ಅದನ್ನು ಇತ್ಯರ್ಥ ಮಾಡ್ಕೊಂಡ್ಳು. ಹೇಗೆ ಅಂದರೆ, ನಾನು ಪತ್ರಕರ್ತೆ, ನಾನು ಅಪ್ಪ ಅಭಿವ್ಯಕ್ತಿ ಸ್ವಾತಂತ್ರ್ಯಕ್ಕೆ ಅವರು ಬದ್ಧರಾಗಿದ್ದರು, ಅದನ್ನು ನಾನು ಕಾಪಾಡ್ಕೊಂಡ್ಬರ್ತೀನಿ, ಮುಕ್ತವಾದ ಚರ್ಚೆಗೆ ಒಂದು ವೇದಿಕೆ ಕಟ್ಕೊಡ್ತೀನಿ, ಹಾಗಾಗಿ ಆ ಹಳೆ ಸಂಪ್ರದಾಯ ಉಳಿದಿದೆ ಅಂತ ಹೇಳಿದ್ಲು. ಮೇಡಮ್ ಬರೋಕ್ಕಿಂತ ಮುಂಚೆ ನಾಲ್ಕೂವರೆ 5 ವರ್ಷದಿಂದ ಇದ್ದೆ. ಆಗಾಗ ಬರ್ತಾಯಿದ್ರು, ಬಂದ್ಬಿಟ್ಟು ಆಗಾಗ ಸುಮ್ಮನೆ ಮೇಡಮ್ ಮೇಷ ಜೊತೆ ಕಾರ್ಡ್ಸ್ ಗಿಡ್ಸ್ ಜೊತೆ ಅವಾಗ ಆಡ್ಬಿಟ್ಟು ಹಂಗೆ ಹೋಗ್ಬಿಡ್ತಾಯಿದ್ರು ಅಷ್ಟೇ. ಅದು ಬಿಟ್ಟು ಮೇಡಮ್ ಏನೋ ಆಫೀಸಲ್ಲಿ ನಮ್ಮ ಹತ್ರ ಇರ್ತಾರೆ ಹಾಗೆ ಅಂದ್ಬಿಟ್ಟು ಹೋಗ್ತಾ ಇದ್ರು ಅಷ್ಟೇ. ನಿಮಗೆ 2000 ಅವ್ರಿಗೆ ಇಂಗ್ಲೀಷಲ್ಲಿ ಬಂದು ಬರೆದ್ಬಿಟ್ಟು ಶಿ ಯೂಸ್ ಟು ಗೆಟ್ ಎ ಟ್ರಾನ್ಸ್ಲೇಟೆಡ್, ಒಬ್ಬ ರೀನಿ ಅಂತ ಟ್ರಾನ್ಸ್ಲೇಟ್ ಮಾಡ್ಕೊಡ್ತಾ ಇದ್ರು. 3 ಮಂತ್ಸಲ್ಲಿ ಶಿ ವಾಸ್ ಪರ್ಫೆಕ್ಟ್ಲಿ ಆಲ್ ರೈಟ್, ಬರೀ ಕನ್ನಡಲ್ಲೇ ಲಾಗಿಯೋ ತಪ್ಪರಿತಾರ ಅದ್ಬಿಟ್ಟು ಪರ್ಫೆಕ್ಟ್ ಆಗ್ಬಿಟ್ಟಾರ. ಕನ್ನಡದಲ್ಲಿ ಅಷ್ಟೊಂದು ಯೋಚನೆ ಮಾಡೋಕ್ಕಾಗ್ತಿರಲಿಲ್ಲ, ಭಾವಿಸೋಕ್ಕೆ ಕಷ್ಟ ಆಗ್ತಿತ್ತು, ಪದ ಸಂಪತ್ತಿರಲಿಲ್ಲ, ವ್ಯಾಕರಣ ಕಷ್ಟ ಆಗ್ತಾಯಿತ್ತು, ಕಾಗುಣಿತ ಕಷ್ಟ ಆಗ್ತಾಯಿತ್ತು. 2 ವರ್ಷದಲ್ಲಿ ಭಾಷೆ ಮೇಲೆ ಎಂಥ ಪ್ರೌಢಿಮೆ ಬೆಳೆಸ್ಕೊಂಡ್ರು ಅಂತಂದರೆ, ನಾವು ಬರೀತಿದ್ದಂಥ ಕಾಪಿಗಳ ಕಾಗುಣಿತ ತಪ್ಪುಗಳನ್ನ ಎತ್ತಿ ತೋರಿಸ್ತಿದ್ರು. ಇನ್ನು ಮುಂದಿನ 4 ವರ್ಷಗಳಲ್ಲಿ ಕನ್ನಡದಲ್ಲಿ ಬರೆಯೋದು ಮಾತ್ರ ಅಲ್ಲ, ಕನ್ನಡದಲ್ಲಿ ಚಿಂತಿಸುವುದನ್ನು ಕಲಿತು.
ಎಷ್ಟೋ ದಿನ ಆದಮೇಲೆ ಗೊತ್ತಾಗಿದ್ದೇನು ಅಂದರೆ ಅರ್ಜೆಂಟಲ್ಲಿ ಆ ಪತ್ರಿಕೆಯ ಮಾಲೀಕತ್ವನ ಓನರ್ಶಿಪ್ನ ಇಂದ್ರಜಿತ್ಗೂ ಮತ್ತು ಗೌರಿ ಲಂಕೇಶಲ್ಲಿ ಸಂಪಾದಕಿಯಾಗಿ ಒಂದು ಸಂಬಳಕ್ಕೆ ಕೆಲಸ ಮಾಡ್ತಾಯಿದ್ರು. ಇದು ಭಾಳ ವಿಚಿತ್ರ ಅನಿಸ್ಬೋದು. ಬಾಬಾ ಬುಡನ್ಗಿರಿಯ ಒಂದು ಹೋರಾಟ ಇಲ್ಲಿ ಏನು ಪ್ರಾರಂಭ ಆಯಿತು ಆಗ ಅದ್ರ ಬಗ್ಗೆ ಒಂದು ವಿಶೇಷವಾದ ರಿಪೋರ್ಟನ್ನು ಅವರು ಮಾಡಿಕೊಟ್ರು. ಅದೇ ಕಾಲದಲ್ಲಿ ಆ ಬಾಬಾ ಬುಡನ್ಗಿರಿಯ ಒಂದು ಕಾಂಟ್ರವರ್ಸಿ ಏನನ್ನು ಸಂಘ ಪರಿವಾರದವರು ಶುರು ಮಾಡಿದರು. ಆಗ ಗಿರೀಶ್ ಕಾರ್ನಾಡ್, ಮರಳ್ ಸಿದ್ದಪ್ಪ, ಗೋವಿಂದರಾವ್ ಇತ್ಯಾದಿಗಳೆಲ್ಲ ಒಂದು ಫ್ಯಾಕ್ಟ್ ಫೈಂಡಿಂಗ್ ಹೋಗಿ ನೋಡ್ಬರೋಣ ಅಲ್ಲಿ ಏನಿದೆ ಏನಾಗ್ತಾಯಿದೆ ಅಂತ ಹೇಳಿ ಗೌರಿಯವ್ರನ್ನು ಕರೆದರು. ನಾನು ಆ ತಂಡದಲ್ಲಿದ್ದೆ. ಆದರೆ ಬಾಬಾ ಬುಡನ್ಗಿರಿಗೆ ಹೋಗಿ ಅಲ್ಲಿ ನಡೆದಂಥ ವಿದ್ಯಮಾನಗಳನ್ನು ನೋಡಿದ್ಮೇಲೆ ಆಕೆಯ ಒಂದು ಇಡೀ ಸ್ವರೂಪ ನಿಲುವು ಬದಲಾಗ್ತಾ ಹೋಯಿತು. ಆ ಸಂದರ್ಭ ಬಹಳ ವಿಶೇಷ, ಭಾರತದಲ್ಲಿ ಬಹಳ ವಿಶೇಷವಾದ ಸಂದರ್ಭ. ಗುಜರಾತ್ನ ಹತ್ಯಾಕಾಂಡ ನಡೆದಿತ್ತು. ಗುಜರಾತ್ ಹತ್ಯಾಕಾಂಡದ ತರುವಾಯ ಈಗಿನ ಮೂರು ಪ್ರಧಾನಮಂತ್ರಿಗಳು ನರೇಂದ್ರ ಮೋದಿಯವರು ಬಹಳ ಬಹುಮತದಿಂದ ಅವರು ಆ ಚುನಾವಣೆಯಲ್ಲಿ ಗೆದ್ದು ಬಂದರು. ಈ ಎಲ್ಲ ಹತಾಶೆ, ಸಂಕಟ, ಒಂದು ರೀತಿಯ ಅಸಹಾಯಕತೆಯ ನಡುವೆ ಬಾಬಾ ಬುಡನ್ಗಿರಿಯು ಕೂಡ ಒಂದು ಕರ್ನಾಟಕದ ಬಹಳ ದೊಡ್ಡ ವಿದ್ಯಮಾನ ಆಯಿತು. ಅಂಥ ಸಮಯದಲ್ಲಿ 2003 ಅವರ ಪ್ರವೇಶ ಆಯಿತು. ಚಿಕ್ಕಮಗಳೂರಿನಲ್ಲಿ ಯಾವ ಜಾಗ ಅಂತ ನನಗೀಗ ಮರ್ತಿದೆ. ಅಲ್ಲಿ ಹೋಗಿ ಒಂದು ಪ್ರತಿಭಟನೆ ಮಾಡೋಕ್ಕಿತ್ತು. ಆ ಪ್ರತಿಭಟನೆ ಮಾಡೋಕ್ಕೆ ಹೋದಾಗ ಗೌರಿ ಅರೆಸ್ಟ್ ಆದರು. ಹುಷಾರಿಗೆ ಮುಂಚೆ ಗೌರಿ ಯಾವತ್ತಾದರೂ ಅರೆಸ್ಟ್ ಆಗಿರೋ ಸಾಧ್ಯತೆಯೇ ಇಲ್ಲ. ಅರೆಸ್ಟ್ ಆಗಿ ಹೊಸದಾಗಿ ಕಟ್ಟಿದ ಜೈಲಿನಲ್ಲಿ ಇವನ್ನೆಲ್ಲ ಇರಿಸಿದ್ರು. ಬುಡನ್ಗಿರಿಯನ್ನು ಬಡವ ಹಿಂದೂ ಮುಸ್ಲಿಮರ ಸೌಹಾರ್ದ ತಾಣವಾಗಿ ಉಳಿಸಿಕೊಳ್ಳಲು ಹೋರಾಡೋಣ. ಕೋಮುವಾದಿಗಳೊಂದಿಗೆ ಶಾಮೀಲಾಗಿರುವ ರಾಜ್ಯ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ಕೋಮುವಾದಿಗಳೊಂದಿಗೆ ಶಾಮೀಲಾಗಿ ಸೌಹಾರ್ದ ಪ್ರೇಮಿಗಳನ್ನು ಬಂಧಿಸಿದ ಜಿಲ್ಲಾಡಳಿತಕ್ಕೆ ಹೇಳಿ ಧಿಕ್ಕಾರ. Harmony forum, then we are asking for let there be harmony and peace, that we are arrested and the very fascist forces which are out to destroy the secular fabric of the state are been allowed to carry on their parade and everything else in the city of Chikmagalur today. But this is a fight we have been doing for the last 4 years, and we are determined that would, you know, come what may, we will not allow the communalization of the state. After the BJP and the JDS came to power over here, we have seen how the state has been ruined by this. About 2 months ago in October, the coastal areas of Karnataka were up in flames, and even now as we are in jail today, Mangalore is once again up in flames due to communal riots. This is not something, you know, which is a part of the Karnataka heritage or tradition. ಯಾರೋ ಒಂದು ಸಂಘಟನೆ ಮೂಮೆಂಟ್ ಆಗಿ ಮಾಡೋದು ಕೂಡ ಒಂದು ಸ್ಟ್ರಾಂಗ್ ಸಾಲಿಡ್ ಥ್ರೆಟ್ಟೇ ಆಗುತ್ತೆ. ಜೊತೆಗೆ ಒಂದು ಪತ್ರಿಕೆ ಅಂತ ಅನ್ನೋದು ಇದ್ಬಿಟ್ರಂತೂ ಅದು ಸ್ಟಿಲ್ ಮೋರ್. ಬಾಬಾ ಬುಡನ್ಗಿರಿಯನ್ನು ದತ್ತಪೀಠ ಮಾಡಿಬಿಡುವ ಮತ್ತು ದತ್ತಪೀಠದ ಹೆಸರಿನಲ್ಲಿ ಜನರನ್ನು ಭಾವೋದ್ರೇಕಗೊಳಿಸುವಂತಹ ಶಕ್ತಿಗಳು ಕೂಡ ಗೌರಿ ಅಂಥವರು ಅವರಿಗೆ ಖಂಡಿತ ಗಂಟಲೊಳಗಿನ ಮುಳ್ಳಾಗಿದ್ದರು. ಕೋಮು ಸಂಹಾರದ ವೇದಿಕೆಯವರು ಇವತ್ತು ಯಾರು ಎಲ್ಲಿ ಕೋಮು ಸಂಹಾರ ಮಾಡ್ತಾ ಇದ್ದಾರೆ ಅಂತಕ್ಕಂಥದ್ದು ನಮ್ಗೆ ಅರ್ಥ ಆಗ್ತಾ ಇಲ್ಲ. ಇದೇ ರೀತಿ ಹಿಂದುತ್ವವನ್ನು ವಿರೋಧಿಸುವಂತಹ ಒಂದು ಕೃತ್ಯವನ್ನ ಮುಂದುವರಿಸಿದ್ರೆ ಈ ಒಂದು ಹಿಂದೂ ಜನಶಕ್ತಿಯ ಪ್ರವಾಹದಲ್ಲಿ ನೀವು ಪ್ರತಿ ಅಡಿ ಸಮುದ್ರವನ್ನು ಸೇರ್ತೀವಿ ಅಂತಕ್ಕಂಥ ಎಚ್ಚರಿಕೆಯನ್ನು ದತ್ತ ಜಯಂತಿ ಮಹೋತ್ಸವದಲ್ಲಿ ಕೋಮ ಹವನಗಳು ನಡೀತಾ ಇತ್ತು, ಯಜ್ಞ ಯಾಗಾದಿಗಳು ನಡೀತಾ ಇತ್ತು, ಮುಂದೆ ಭಕ್ತರು ಅಭಿಷೇಕ ಅರ್ಚನೆ ಇತ್ಯಾದಿಗಳು ಎಲ್ಲರೂ ಭಾಗವಹಿಸಿ ಹೋಗಿದ್ದಾರೆ. ಈ ಹೆಜ್ಜೆಗಳಿಗೆ ಹಾನಿ ಉಂಟು ಮಾಡತಕ್ಕಂಥ ರಾಕ್ಷಸಿ ಶಕ್ತಿಗಳು ಒಂದಷ್ಟು ಜನರಿಗೆ ತಡೆಯನ್ನು ಉಂಟು ಮಾಡಿದೆ. ಅವರಿಗೆ ಸಮಾಧಾನ ಇರಬಹುದು. ರಾಮಾಯಣ ಕಾಲದಲ್ಲಿ ಕೃಪಾ ಮತ್ತು ಮಾಲಿಕ ಅಂತಕ್ಕಂಥವರು ವಿಶ್ವ
ಉಂಟಾಗಿರುವ ಯಜ್ಞವನ್ನು ಕೊಡುತ್ತಿದ್ದೆ. ಆ ಸಂದರ್ಭದಲ್ಲಿ ರಾಮ ಲಕ್ಷ್ಮಣರು ಅಲ್ಲಿ ಯಜ್ಞ ರಕ್ಷಣೆ ಕಲಿಸಿಕೊಂಡು ಸುಭಾಷ ಸಂಹಾರ ಮಾಡಿ ಅಥವಾ ಅವರನ್ನ ಗಮನ ಮಾಡಿ ನಿಗ್ರಹ ಮಾಡಿ ಆ ಯಜ್ಞವನ್ನು ಎಚ್ಚೆತ್ತುಗೊಳಿಸಿರ್ತಕ್ಕಂಥ ರಾಮಾಯಣ ಕಥೆ ನಮಗೆ ತಿಳಿದಿದೆ. ಆದ್ರೆ ಇವತ್ತು ದತ್ತಪೀಠದಲ್ಲಿ ಈ ರೀತಿ ನಡೆದಿರತಕ್ಕಂಥ ಯಜ್ಞ ಏಕಾದಿಗಳನ್ನ ತಡೆ ಹಿಡಿಯುವಂತಹ ಅದಕ್ಕೆ ಅಡ್ಡಿ ಮಾಡ್ತಕ್ಕಂಥ ಸುಭಾಷ ಮಾಲೀಕರ ಸಂತತಿ ಇವತ್ತು ಈ ಜಿಲ್ಲೆಯಲ್ಲಿ ಒಂದಷ್ಟು ಆಟಗಳನ್ನು ಆಡಬಹುದು. ಆದ್ರೆ ಮುಂದಿನ ಹಿಂದೂ ಸಮಾಜ ರಾಮ ಲಕ್ಷ್ಮಣರಂತೆ ಎದುರಿತ್ತು ಈ ಎಲ್ಲ ಖಾಸಗಿ ಶಕ್ತಿಗಳನ್ನು ಗಮನ ಮಾಡಿ ದತ್ತಪೀಠದಲ್ಲಿ ಮತ್ತೆ ಹೋದ ಅವರ ಮುಖಾಂತರ ಹಿಂದುತ್ವವನ್ನು ರಕ್ಷಣೆ ಮಾಡ್ತಕ್ಕಂಥ ಬಾಬಾ ಬುಡನಗಿರಿಯ ಕಾನೂನು ಹೋರಾಟ ಇವತ್ತು ಸುಪ್ರೀಂ ಕೋರ್ಟ್ಗೆ ಹೋಗಿ ಸುಪ್ರೀಂ ಕೋರ್ಟ್ ನಂತರದಲ್ಲಿ ಕರ್ನಾಟಕ ರಾಜ್ಯ ಸರ್ಕಾರಕ್ಕೆ ಅದರ ಕ್ಯಾಬಿನೆಟಿಗೆ ಬಂದು ಅಲ್ಲಿ ತೀರ್ಮಾನ ಹಂತ ಆಗುವಂಥ ಇನ್ನೇನದು ಸಾರ್ವಜನಿಕ ವಿಚಾರಣೆ ಆಗಿ ಒಂದು ಸಮಿತಿ ರಚನೆ ಆಗಿ ಇವರು ಕೂಡ ಅದರಲ್ಲಿ ಒಂದು ಬಹಳ ಪ್ರಮುಖ ಪಾತ್ರ ಇಡೀ ಅದರಲ್ಲಿ ವಹಿಸಿದವರು. ಬಹುಶಃ ಒಂದೂವರೆ ತಿಂಗಳ ಹಿಂದೆ ಕರ್ನಾಟಕ ವಿಧಾನಸೌಧಕ್ಕೆ ಹೋಗಿ ಮುಖ್ಯಮಂತ್ರಿಗಳನ್ನು ಭೇಟಿ ಮಾಡಿ ಆ ಎಲ್ಲ ಪ್ರಯತ್ನಗಳನ್ನು ಅವರು ನಾವೆಲ್ಲರೂ ಸೇರಿ ಅದನ್ನು ಮಾಡಿದ್ವಿ. ಸೊ ಕೋಮುವಾದ ಅಂದರೆ ಕೇವಲ ಯಾವುದೋ ಒಂದು ನಿರ್ದಿಷ್ಟ ಧರ್ಮದ ಜನರ ವಿರುದ್ಧ ಹಿಂದೂಗಳನ್ನು ಎತ್ತಿಕಟ್ಟುವಂಥ ಒಂದು ಕೆಲಸ ಮಾತ್ರ ಅಲ್ಲ, ಇನ್ನು ಆಳವಾಗಿ ಅದು ಇಡೀ ಭಾರತ ದೇಶದ ಪ್ರಜಾಪ್ರಭುತ್ವಕ್ಕೆ ಒಂದು ಕೊಡಲಿಯೇಟನ್ನು ಕೊಡುವಂಥ ಒಂದು ಮಾರಕಾಸ್ತ್ರ ಅನ್ನೋ ಒಂದು ನಿಲುವು ಗೌರಿಗೆ ಬಂತು. ಅಲ್ಲಿಂದ ಆಚೆಗೆ ಆ ವಿಷಯವನ್ನು ಭಾಳ ಗಂಭೀರವಾಗಿ ತಗೊಂಡು ಅವರು ಈಗಾಗಲೇ ಅಲ್ಲಿದ್ದಂಥ ಕೋಮುಸವಾದ ವೇದಿಕೆ ಮತ್ತು ಬೇರೆ ರೀತಿಯ ಸಾಮಾಜಿಕ ಚಳುವಳಿಗಳಿಗೆ ಭಾಳ ಚೆನ್ನಾಗಿ ತೆರ್ಕೊಂಡ್ರು. ಹುಬ್ಬಳ್ಳಿಯ ಈದ್ಗಾ ಮೈದಾನ ಕೇಸಲ್ಲಿ ಅಲ್ಲಿದ್ದಂತಹ ಒಂದು ಮೂರು ನಾಲ್ಕು ಜನ ಹುಬ್ಬಳ್ಳಿಯ ನಾಗರಿಕರು ಮತ್ತು ಗೌರಿ ಉಮಾಭಾರತಿ ವಿರುದ್ಧ ಇರುವಂಥ ಕೇಸನ್ನು ವಾಪಸ್ ತಗೊಳ್ಬಾರ್ದು ಸರ್ಕಾರ, ಇದು ಜನರಿಗೆ ವಿರೋಧವಾಗಿದೆ, ಕೋರ್ಟ್ ಶುಡ್ ಅದನ್ನು ಪರ್ಮಿಟ್ ಮಾಡಬಾರ್ದು ಅಂತ ಅಪ್ಲಿಕೇಶನ್ ಹಾಕಿದ್ವಿ ನಾವು. ಉಮಾಭಾರತಿ ಆಗ ಮಧ್ಯಪ್ರದೇಶ ಚೀಫ್ ಮಿನಿಸ್ಟರ್ ಆಗಿದ್ದಳು. ಆಕೆ ಮೇಲೆ 32 ನಾನ್ ಬೇಲೆಬಲ್ ವಾರಂಟ್ ಇದು, ನಮ್ಮ ದೇಶದ ಒಂದು ದೊಡ್ಡ ಜೋಕ್. Bharti was anointed the chief ministerial candidate of the BJP for the 2003 assembly polls in Madhya Pradesh. In August 2004, only after a year in office, an arrest warrant was issued against Uma Bharti in connection with the 1994 Hubli riots, forcing her to step down as CM. Court aavaran tumba nimge bajrangilada activists ellaru kunkuma hachkondu kaavya hakkondu tumbi hogittaralli court alli. ಅದರ ಮಧ್ಯೆ ಜೋರಾದ ಕೂಗುಗಳು ಬೇರೆ, ಜೈ ಶ್ರೀ ರಾಮ್ ಅಂತ ಕೋರ್ಟ್ ಹಾಲಲ್ಲೇ ಕೂಗುವಂಥದ್ದು. ನನ್ನದು ನಿನಗೆ ಹೆದರಿಕೆ ಆಗಲ್ವಾ ಅಂತ ಅಂತ ಕೇಳಿದ್ದೆ ಗೌರಿಗೆ. ಯಾಕೆಂದರೆ ಗೌರಿ ಹೇಳಿದ್ರು, ವೆಂಕಟೇಶ್ ಅವ್ರು ಬಯಸೋದು ನಾವು ಭಯಪಡೋದ್ರೆ ಅಂದರೆ ಮಿಕ್ಕೋರಿಗೆ ಅದನ್ನ ನಾವು ರಕ್ಷಣೆ ತೊಗೊಂಡ್ರೆ ಮಿಕ್ಕೋರು ಅದನ್ನು ನೋಡ್ಕೊಂಡು ನೋಡಿದ ಅವ್ರ ಹೆದರಿಕೆ ಇದೆ ಅಂಥೇಳಿ. ಸೊ ಈ ರೀತಿಯಾದಂಥ ಒಂದು ವಾತಾವರಣದ ಭಯದ ವಾತಾವರಣ ಸೃಷ್ಟಿಸಲಿಕ್ಕೆ ಪ್ರಯತ್ನ ಮಾಡ್ತಾರೆ. ಅದಕ್ಕೆ ನಾನು ಸೊಪ್ಪು ಹಾಕುವಂಥದ್ದಿಲ್ಲ, ನನಗೆ ಬಿಡ ಮಾರೆ ಅವ್ರಿಗೆಲ್ಲ ತಲೆ ಹಾಕ್ಕೊಂಡು ತಲೆ ಕೆಡಿಸ್ಕೊಂಡು ಹುಚ್ಚಿದಾಗ್ತೀನಿ ನಾನು. ಐ ಆಮ್ ನಾಟ್ ಆಸ್ಕಿಂಗ್ ಫಾರ್ ಎನಿ ಪ್ರೊಟೆಕ್ಷನ್, ಯಾವುದೇ ನನಗೆ ರಕ್ಷಣೆ ಬೇಕಾಗಿಲ್ಲ. ಯಡಿಯೂರಪ್ಪ ಅವರು ಮುಖ್ಯಮಂತ್ರಿಗಳಾದ ಬಿ ಜೆ ಪಿಯ ಅವಧಿಯಲ್ಲಿ ಇಡೀ ಕರ್ನಾಟಕದಾದ್ಯಂತ ಏಕಕಾಲದಲ್ಲಿ 27 ಚರ್ಚ್ಗಳ ಮೇಲೆ ದಾಳಿಯಾಗುತ್ತೆ. ದಾಳಿಯ ಹಿಂದೆ ಸಂಘ ಪರಿವಾರ ಇತ್ತು ಮತ್ತು ಅದಕ್ಕೆ ಪೂರಕವಾಗಿ ಅಥವಾ ಸ್ವತಃ ದಾಳಿಯನ್ನು ಮಾಡಿದ ಪೊಲೀಸರು ಕೂಡ ಇದ್ದರು. ಮಂಗಳೂರಿನ ಒಂದು ಚರ್ಚಿನ ಮೇಲೆ ಪೊಲೀಸರಿಗೆ ಹೋಗಿ ಹೆಣ್ಮಕ್ಕಳು ಮಕ್ಕಳು ಅಂತ ನೋಡಿದ್ರೆ ಸಿಕ್ಕಾಪಟ್ಟೆ ಅವರಿಗೆ ಹೊಡೆದಿದ್ದು ನೋಡ್ತೀವಿ. ಈ ಎಲ್ಲ ಹೋರಾಟಗಳಲ್ಲೂ ಕೂಡ ಗೌರಿ ಲಂಕೇಶ್ ಪತ್ರಿಕೆ ಮತ್ತು ಗೌರಿ ಲಂಕೇಶ್ ಬಹಳ ಸಕ್ರಿಯವಾಗಿ ಭಾಗವಹಿಸಿದರು. ದಾವಣಗೆರೆಯಲ್ಲಿ ನಾವು ಭಾಳ ರಾಜ್ಯ ಮಟ್ಟದ ರಾಷ್ಟ್ರ ಮಟ್ಟದ ಒಂದು ದೊಡ್ಡ ಸಮಾವೇಶ ಮಾಡಿದಾಗಲೂ ಕೂಡ ಗೌರಿ ಲಂಕೇಶ್ ವಿಶೇಷವಾಗಿ ಎಲ್ಲರಿಗೂ ಹೇಳಿ ಅವ್ರು ನಮ್ಮ ಪರವಾಗಿರೋ ಹತ್ರ ನೋಡಿಕೊಂಡ್ರು. ಈ ಯಡಿಯೂರಪ್ಪ ಎಂತ ಅಭಿಮಾನಿ ಅಂತಂದ್ರೆ ಮತಾಂತರ ನಡೀತಾ ಇದೆ ಅಂತ ಆರೋಪದ ಮೇಲೆ ಚರ್ಚ್ಗಳ ಮೇಲಿನ ಧ್ವಂಸನ ಸಮರ್ಥಿಸ್ಕೊಂತ ಇದಾರೆ. ಇದೇ ಯಡಿಯೂರಪ್ಪ ಅಕಸ್ಮಾತ್ ಬಸವಣ್ಣ ಲಕ್ಕಿ, ಬಸವಣ್ಣ ಬದುಕಿದ್ದಿದ್ರೆ ಇದೇ ಬಸವಣ್ಣನ ಮೇಲೆ ಹಲ್ಲೆ ಮಾಡಿಸ್ರು. ಮಾತ್ರ ಅಲ್ಲ, ಸಂವಿಧಾನನ ಬರೆದಿರೋ
ಅಂಬೇಡ್ಕರ್ ಬಂದನು ನೀನು ಮಾತ್ರ ಮತಾಂತರ ಆಗ್ತಿಲ್ಲ ಬೌದ್ಧ ಧರ್ಮಕ್ಕೆ, ಇಷ್ಟು ಲಕ್ಷ ಜನರನ್ನ ಬಲಾತ್ಕಾರದಿಂದ ಬಂದ್ ಮತಾಂತರ ಮಾಡ್ತಿದ್ಯಾ ಅಂತ ಅವ್ರನ್ನೂ ಹುಗಿಯವ್ರನ್ನು ಅವ್ರ ಮಗನೂ ಹಲ್ಲೆ ಮಾಡ ಅವ್ರ ಮೇಲೆ ಹಲ್ಲೆ ಮಾಡಿಸೋದನ್ನ ಸಮರ್ಥಿಸ್ಕೊಟ್ರು. ಆಹಾರದ ಹಕ್ಕಿನ ಪ್ರಶ್ನೆ ಅಂತ ಬಂದಾಗ ಅದು ಜಾನುವಾರು ನಿಯಂತ್ರಣಕ್ಕೆ ಸಂಬಂಧಪಟ್ಟ ಹಾಗೆ ಒಂದು ಕರಾಳವಾದ ಕಾನೂನನ್ನ ಯಡಿಯೂರಪ್ಪನವರ ಮುಖ್ಯಮಂತ್ರಿ ಯಾವುದಿಲ್ಲದ ಸಂದರ್ಭದಲ್ಲಿ ಇಡೀ 4 ವರ್ಷಗಳಲ್ಲಿ ಆ ಇಡೀ ಹೋರಾಟವನ್ನು ಮುಂತೆಗೆದುಕೊಂಡು ಹೋದಾಗ ಇವರು ಬಹಳ ಮುಂಚೂಣಿ ವ್ಯಕ್ತಿಯಾಗಿ ಮತ್ತು ಅದರ ಬಹಳ ತರ್ಕಬದ್ಧವಾಗಿ ಅವರ ಪತ್ರಿಕೆಗಳಲ್ಲಿ ಬರಹದಲ್ಲಿ ಭಾಷಣದಲ್ಲಿ ಮತ್ತು ಕ್ರಿಯೆಯಲ್ಲಿ ನಿಂತಿದ್ದಾರೆ. ಈ ಮಸೂದೆಯ ಪ್ರತಿಯನ್ನ ಕಸದ ಬುಟ್ಟಿಗೆ ಎಸೆಯುವ ಮೂಲಕ ಕರ್ನಾಟಕ ಜನತೆಗೆ ಈ ಮಸೂದೆ ಬೇಡ, ಅದರಿಂದ ಆಗಬಹುದಾದಂತಹ ಕಾಯ್ದೆ ಬೇಡ, ಅದರಿಂದ ಆಗ್ತಕ್ಕಂತ ಕಾನೂನು ಬೇಡ. ಅಷ್ಟೊತ್ತಿಗೆ ಅಲ್ಲಿ ಮಲೆನಾಡಲ್ಲಿ ನಕ್ಸಲೈಟ್ರ ಒಂದು ಅಂದರೆ ಮಾವೋವಾದಿಗಳ ಚಳುವಳಿನೂ ಪ್ರಾರಂಭ ಆಗಿತ್ತು. ಸಾಕಷ್ಟು ಅದು ಸುದ್ದಿ ಮಾಡ್ತಾ ಇತ್ತು. ಆಗಲೇ ಒಂದು 2-3 ಎನ್ಕೌಂಟ್ರ್ಗಳ ನಡೆದಿತ್ತು. ಹಾಗಾಗಿ ನಾವು ಆಗ ಸಿಟಿಸನ್ಸ್ ಇನಿಷಿಯೇಟಿವ್ ಫಾರ್ ಪೀಸ್ ಅಂತ ಒಂದು ಸಣ್ಣ ಆರ್ಗನೈಸೇಷನ್ ಮಾಡಿಕೊಂಡ ಹೆಸರಿನಲ್ಲಿ ಬಾಬಯ್ಯ ನಾನು ಗೌರಿ ಸಂಚಾಲಕರಾಗಿದ್ವಿ. ಮಿಕ್ಕ ಒಂದಷ್ಟು ಹ್ಯೂಮನ್ ರೈಟ್ಸ್ನ ಆಸಕ್ತಿ ಇರೋರೆಲ್ಲ ಮೆಂಬರ್ಸ್ ಆಗಿದ್ದರು. ನಾವು ಮಲೆನಾಡಲ್ಲಿ ಒಂದು ದೊಡ್ಡ ಫ್ಯಾಕ್ಟ್ ಫೈಂಡಿಂಗ್ ಮಾಡಿದ್ವಿ. ಅದು ಒಂದು 3-4 ದಿವಸದ ಫ್ಯಾಕ್ಟ್ ಫೈಂಡಿಂಗ್. ಯಾಕೆಂದರೆ ನಕ್ಸಲೇಟ್ರಲ್ಲಿ ಹೋಗಿರೋದ್ರಿಂದ ಆದಿವಾಸಿಗಳ ಸಮಸ್ಯೆ ಏನು, ಆದಿವಾಸಿಗಳು ಆ ನಕ್ಸಲೇಟ್ರ ಪ್ರೆಸೆನ್ಸ್ನ ಹೇಗೆ ಅರ್ಥ ಮಾಡ್ಕೊಂಡಿದ್ದಾರೆ. ಹಾಗಾಗಿ ನಾವು ಆದಿವಾಸಿಗಳನ್ನು ಒಳಗಡೆ ಹೋಗಿ ಮೀಟ್ ಮಾಡಿದ್ವಿ. ಅದರಲ್ಲಿ ಒಂದು ದಿನ ನಮಗೊಂದು ಸೂಚನೆ ಬಂತು, ಹೀಗೆ ಮಾವೋವಾದಿಗಳೇ ನಮ್ಮನ್ನು ಭೇಟಿ ಮಾಡೋಕ್ಕೆ ಸಿದ್ಧರಿದ್ದಾರೆ ನಾವು ಹೋಗೋದಾದರೆ ಅಂತ. ಹಾಗಾಗಿ ಗೌರಿ ನಾನು ಒಂದಷ್ಟು ಜನ ತಂಡ ಒಳಗಡೆ ಕಾಡಿನ ಒಳಗಡೆ ಮಾವೋವಾದಿಗಳನ್ನು ಭೇಟಿ ಮಾಡಿದ್ವಿ. ಅದು ಒಂದು ರೀತಿಯ ಪ್ರೆಸ್ ಕಾನ್ಫರೆನ್ಸ್ ಅಂತಲೇ ಕರಿಬೋದು ಕಾಡಿನಲ್ಲಿ. ಗೌರಿ ಆಗ ಪ್ರಪ್ರಥಮ ಬಾರಿಗೆ ಸಾಕೇತ್ ರಾಜನನ್ನು ಭೇಟಿ ಮಾಡಿದ್ರು. ಅವರ ಆಶ್ಚರ್ಯ ಅಂತಂದರೆ ತಾನು ಡೆಲ್ಲಿನಲ್ಲಿ ಓದಿದ ಸಂಸ್ಥೆನಲ್ಲೇ ಸಾಕೇತ್ ರಾಜನ್ನು ಓದಿದ್ರು ಕಮ್ಯುನಿಕೇಷನ್ಸ್ ಡಿಪಾರ್ಟ್ಮೆಂಟಲ್ಲಿ ಅಂತ ಗೊತ್ತಾಯಿತು. ಹಾಗಾಗಿ ಅವ್ರಿಗೊಂದು ರೀತಿಯ ಒಂದು ನಾಸ್ಟಾಲ್ಜಿಯಾ ಮತ್ತು ಆತ್ಮೀಯತೆ ಬೆಳೀತು. ಅದಾದ ನಂತರದಲ್ಲಿ ಸುಮಾರಷ್ಟು ಸಾಕೇತ್ ರಾಜನ್ನವರ ಕೊಲೆ ಆಯಿತು. ಫೇಕ್ ಎನ್ಕೌಂಟರ್ ತುಂಬ ಸ್ಪಷ್ಟವಾಗಿತ್ತು. ಅವ್ರನ್ನ ಸರ್ಕಾರ ಭರವಸೆ ಕೊಟ್ಟಿದ್ದೊಂದು, ಪೊಲೀಸರು ಮಾಡಿದ್ದೊಂದು, ಸರ್ಕಾರದ ಸಮ್ಮತಿ ಇಲ್ದಿರ ಇವೆಲ್ಲ ಮಾಡೋಕ್ಕಾಗಲ್ಲ. ಸರ್ಕಾರದ ಮೇಲೆ ಭಾಳ ಆಳವಾದಂಥ ಸಾತ್ವಿಕ ಆಕ್ರೋಶ ಕೆರಳಿತ್ತು ಅವ್ರಿಗೆ, ನಮ್ಮೆಲ್ಲರಿಗೂ. ಹಾಗೆ ಗೌರಿ ಅದರ ಮುಂಚೂಣಿಯಲ್ಲಿದ್ದರು. ಯಾವುದನ್ನು ಕೂಡ ಅವ್ರಿಗೆ ಬರೀ ತಲೆಯಿಂದ ಮಾಡ್ತಿರಲಿಲ್ಲ, ಅದು ತುಂಬ ಮುಖ್ಯವಾದ, ಹೃದಯದಿಂದ ಮಾಡ್ತಿದ್ರು. ಈಗಿರೋ ಅವರ ಸ್ನೇಹಿತರುಗಳು ಸುಮಾರು ಜನ ಆ ತಲೆಗೂ ಮತ್ತು ಹೃದಯಕ್ಕೂ ಇದ್ದಂಥ ಬಳ್ಳಿನ ಕಟ್ಟುವಾಗಿತ್ತು ಅಂತ ಹೇಳಕ್ಕೆ ಬರ್ತಾರೆ. ಅದಕ್ಕೆ ಅದು ಪರಸ್ಪರ ಮುಖಾಮುಖಿಯಾಗಿರ್ತಿತ್ತು, ತಲೆಯಿಂದ ಹೃದಯ, ಹೃದಯದಿಂದ ತಲೆ ಪುಷ್ಟಿಯನ್ನು ಪಡ್ಕೊಳ್ತಿತ್ತು ಅಂತಲೇ ನನಗೆ ಅನಿಸುತ್ತೆ. ಸೊ ಆಗ ಅವರು ಆಗ ಬೇಕಾಗಿದ್ದೇನು, ಸರ್ಕಾರವನ್ನು ಗಟ್ಟಿಸಿ ಕೇಳುವಂತಹ ಅಗತ್ಯವಿತ್ತು. ಯಾಕೆ ಹೀಗೆ ಮಾಡಿದ್ರಿ ಅಂತ ಗಟ್ಟಿಸಿ ಕೇಳಬೇಕಾಗಿತ್ತು. ಆ ಥರ ಗಟ್ಟಿಸಿ ಕೇಳೋದಕ್ಕೆ ಒಂದು ಭೌತಿಕವಾದಂಥ ಸ್ಪಷ್ಟತೆಯೂ ಬೇಕಾಗಿತ್ತು, ಮತ್ತು ಅಷ್ಟೇ ಮಟ್ಟಿಗೆ ಭಾವನಾತ್ಮಕವಾದ ಬದ್ಧತೆಯೂ ಬೇಕಾಗಿತ್ತು. ಅವೆರಡೂ ಕೂಡ ಗೌರಿಯನ್ನು ಅದು ಮುಂದೆ ತಂತದನ್ನು ಆ್ಯಕ್ಚುಲಿ ಸಾಕೇತ್ ರಾಜನ್ನ ಎನ್ಕೌಂಟ್ರ್ ಆದ ಹೊಸದ್ರಲ್ಲಿ ಲಕ್ಷಣ ಸರ್ಕಾರ ಮೇಲೆ ಬಹಳ ಒತ್ತಡ ಇತ್ತು. ಗೌರಿ ಮತ್ತು ಅವರ ಸಂಗಡಿಗರಾದ ನಾವೆಲ್ಲರೂ ನಕ್ಸಲೈಟ್ ಸಿಂಪದೈಸ್ ಆದ್ದರಿಂದ ನಮ್ಮನ್ನು ಬಂಧಿಸಬೇಕು ಅಂತ ಒಂದು ಕೂಗು ಭಾಳ ದೊಡ್ಡದಾಗಿ ಹತ್ತು. ನಾವು ಯಾವತ್ತು ಬೇಕಾದರೂ ಅರೆಸ್ಟ್ ಆಗ್ಬೋದೇನೋ ಅನ್ನೋ ಆತಂಕದಲ್ಲೇ ಆ ದಿನಗಳನ್ನು ನಾವು ತಳ್ಳಿದಿರೋದು ಉಂಟು. ಆದರೆ ಅದೇ ಸಮಯದಲ್ಲಿ ಗೌರಿಯವರಿಗೆ ತಮ್ಮ ವೈಯಕ್ತಿಕ ಮನೆಯಲ್ಲೇ ತೊಂದರೆ ಆಯಿತು. ಅಂದರೆ ಅವರ ತಮ್ಮನೇ ನಾನು ಆ ಪತ್ರಿಕೆಯನ್ನು ಸಂಪಾದಕೀಯ ಸ್ಥಾನದಿಂದ ಅವ್ರನ್ನ ಪದಚ್ಯುತಿಗೊಳಿಸಿ ಆ ಪತ್ರಿಕೆ ಸಂಪೂರ್ಣವಾಗಿ ತನ್ನದೇ ಮಾಲೀಕತ್ವ ಇದ್ದಿದ್ದರಿಂದ ಟೆಕ್ನಿಕಲಿ ಅದನ್ನು ತೊಗೊಂಡು ಅವ್ರು ಬೇರೆ ಹೋದರು. ಆದರೆ ಯಾವುದೋ ಒಂದು ಕಾಲದಲ್ಲಿ ಯಾವುದೋ ಒಂದು ಮುಂದಾಲೋಚನೆಯಿಂದ ಗೌರಿ ಲಂಕೇಶ್ ಪತ್ರಿಕೆಯ ಹೆಸರನ್ನ ಆ ನ್ಯೂಸ್ ಪೇಪರ್ ಇದರಲ್ಲಿ ರಿಜಿಸ್ಟರ್ ಮಾಡಿದ್ದರಿಂದ ಒಂದು ವಾರನೂ ತಪ್ಪದಂಗೆ ಇನ್ನೊಂದು ಹೊಸ ಪೇಪರ್ನ ತರೋದಕ್ಕೆ ಸಾಧ್ಯ ಆಯಿತು. February 22 ಅವರು ಒಂಟಿಯಾಗಿ ಕಚೇರಿನಲ್ಲಿ ಕೂತಿದ್ದಾಗ ಅವರು ಈ ಪತ್ರಿಕೆ ಗೌರಿ ಲಂಕೇಶ್ ಅನ್ನು ಹೊಸ ಪತ್ರಿಕೆಯನ್ನು ತರಲೇಬೇಕು ಅಂತ ತೀರ್ಮಾನ ಮಾಡಿದರು. ಫಸ್ಟ್ ಅವರು ಬೆಂಬಲಕ್ಕೆ ಬಂದು ನಿಂತದ್ದು ಇಬ್ಬರು, 2 ಪಿಲ್ಲರ್ಸ್, ಒಂದು ರಾಜು, ಇನ್ನೊಂದು ಪಾರ್ವತೀಶ್. ಅಲ್ಲಿಂದ ಆಚೆಗೆ ಅವ್ರು ಹಿಂತಿರುಗಿ ನೋಡಲಿಲ್ಲ. 22 ತೀರ್ಮಾನ ಮಾಡಿದ್ವಿ. March 8 ಹೊಸ ಸಂಚಿಕೆ ಬಂತು.
ಇಂದ್ರಜಿತ್ ಅವರು ಇವರು ಒಟ್ಟಿಗೆ ಇದ್ದಾಗ ನಾವು ಇಂದ್ರಜಿತ್ ಅವ್ರ ಆಫೀಸ್ ಕೆಳಗಡೆ ಇದ್ದು ಮೇಡಮ್ ಚೇಂಬರ್ ಮೇಲಿತ್ತು. ನಮಗೆ ಅವ್ರದ್ದು ಅಂಥ ಕಾಂಟ್ರಾಕ್ಟ್ ಏನು ಇರ್ತಾ ಇರಲಿಲ್ಲ. ಸಪ್ರೇಟ್ ಆದಮೇಲೆ ನಾನು ಆ ಟೈಮಲ್ಲಿ ಒಂದು 6 ತಿಂಗಳೇನೋ ಕೆಲಸ ಬಿಟ್ಟಿದ್ದೆ. ಮೇಡಮ್ ಒಂದು ಸತಿ ಈ ಥರ ಸ್ವಲ್ಪ ಫೋನ್ ಒಂದು ದಿವಸ ಇದ್ದಕ್ಕಿದ್ದಾಗೆ ಫೋನ್ ಮಾಡಿದ್ರು. ಈ ಫೋನ್ ಮಾಡಿಬಿಟ್ಟು ಈ ಥರ ಒಂದು ಪತ್ರಿಕೆ ಮಾಡ್ತಾಯಿದ್ದೀವಿ ಬಾ ಅಂದರು. ಈ ಅಮ್ಮ ಅವಾಗ ಅವಾಗ ಪತ್ರಿಕೆ ಮಾಡಬೇಕು ಲೆಕ್ಕ ಹಾಕು ಅಂತ 20 ಸತಿ ಕೇಳಿದರು. ಯಾವ ಹಿಂಗೆ ಕೇಳ್ತಾರೆ ಅಂದ್ಬಿಟ್ಟು ನಾನು ಬರ್ತೀನಿ ಮೇಡಮ್, ಆಯಿತು ಮೇಡಮ್, ಬರ್ತೀವಿ ಮೇಡಮ್ ಅಂತ ಹಿಂಗೆ ಇದು ಮಾಡ್ತಾಯಿದ್ದೆ. ಒಂದು 3-4 ದಿವಸ ಫೋನ್ ಮಾಡೋರು ರೆಗ್ಯುಲರಾಗಿ ನಾನು ಹಿಂಗೆ ತಳ್ತಾಯಿದ್ದೆ. ಆಮೇಲೆ ಒಂದು ಸತಿ ಫೋನ್ ಮಾಡಿಬಿಟ್ಟು ಎಲ್ಲ ಕೈ ಬಿಟ್ಬಿಟ್ರು, ನೀನು ಕೈ ಬಿಟ್ಬಿಡ್ತೀಯ ರಾಜು ಅಂತ ಹೇಳಿದ್ರು. ನನಗೆ ಗಾಬರಿ ಆಗಿಬಿಟ್ಟು ಓಡಿ ಬಂದೆ. ಯುವ ಸ್ನೇಹಿತರೊಬ್ಬರು ಹೇಳ್ತಾ ಇದ್ರು, ಸರ್ ನನಗೆ ಯಾರೋ ಒಬ್ಬರು ಹಿರಿಯ ಸ್ನೇಹಿತರು ಹೇಳಿದ್ರು, ನೀನು ಲಂಕೆ ಗೌರಿ ಲಂಕೇಶ್ ಪತ್ರಿಕೆ ತೊಗೊಂಡು ಓದಲೇಬೇಕು, ಅಲ್ಲಿ ನಮ್ಮ ಶಿವಸುಂದರ್ ಅವರು ಚಾರ್ವಾಕ ಕಾಲಂ ಬರೀತಾರೆ ಅಂದರು. ಸರ್ ನಿಮ್ಮ ಕಾಲಂ ಓದ್ದೆ ತಳಾಬುಡ ಏನೂ ಅರ್ಥವಾಗಲಿಲ್ಲ, ಗೌರಿ ಲಂಕೇಶ್ದು ಕಂಡ ಆಗೋದೆ ಸರ್, ಎಷ್ಟು ಚೆನ್ನಾಗಿ ಬರೀತಾರೆ ಸರ್ ಅಂತಂದರು. ಸ್ವಲ್ಪ ಅಸೂಯೆ ಹೊಟ್ಟೆ ಕಿಚ್ಚಂದ್ರೆ ಅಷ್ಟು ಬೇಗ ಸರಳ ಸಂವಹನ ಸಾಧ್ಯ ಆಯಿತು. ಎಡಿಟೋರಿಯಲ್ ಪೇಜನ್ನು ಕಂಡ ಹಾಗೆ ಅಂತ ಹೆಸರದು, ಎಡಿಟೋರಿಯಲ್ ಪೇಜ್ ಕಂಡ ಹಾಗೆಯೇ ಮಾತಾಡುವಂಥದ್ದು, ಕಂಡ ಹಾಗೆಯೇ ಬರೆಯುವಂಥದ್ದು, ಅದನ್ನೇನು ನೋ ಫ್ರಿಲ್ಸ್. ಗೌರಿಯ ಬರವಣಿಗೆಯಲ್ಲಿ ಫ್ರಿಲ್ಸ್ ಇರಲಿಲ್ಲ. ಗೌರಿಯ ಬರವಣಿಗೆಯಲ್ಲಿ ಯಾವುದೇ ಒಂದು ಶೈಲಿ ಸ್ಟೈಲ್ ಅನ್ನೋದಲ್ಲ, ಗೌರಿಯ ಬರವಣಿಗೆ ತುಂಬ ನೇರ, ತುಂಬ ನೇರ, ತುಂಬ ಸಿಂಪಲ್, ತುಂಬ ಸರಳ ಅಂಥ ಒಂದು ಬರವಣಿಗೆ ನಾನು ನೋಡ್ತಾ ಇದ್ದೀನಿ. ಗೌರಿ, ಐ ಥಾಟ್ ಸಮ್ ಆಫ್ ಅವರ್ ಬೆಸ್ಟ್ ಥಿಂಕಿಂಗ್ ಆ್ಯಂಡ್ ರೈಟಿಂಗ್ ವಾಸ್ ಆನ್ ಕಮ್ಯುನಲಿಸಮ್. ಐ ನೋ ಶಿ ರೋಟ್ ಆನ್ ಸೋ ಮೆನಿ ಥಿಂಗ್ಸ್, ಬಟ್ she wrote for us also, communalism combat, some of the best pieces she wrote on her own, she wrote with others. Gauri Lankesh bagge ondu ondu kelavaru aaropada reethi martare, avalu activist journalist anta, tande journalist agidru, magalu activist journalist agidru. Nan prakara Lankesh kuda obba activist journalist agidru, yakandre Lankesh ondu rajakeeya pakshavannu sthapane martare. Lankesh tratiya rangavanna rachane madlikke active agi involve aagtare. ಎಲ್ಲ ಚಳವಳಿಗಳಲ್ಲಿ ಅವರು ಸಕ್ರಿಯವಾದ ಪಾತ್ರ ವಹಿಸ್ತಾರೆ. ಎಷ್ಟು ಮಾತ್ರ ಅಂದರೆ ಒಂದು ಇಲೆಕ್ಷನ್ ಬಂದಾಗ, ಚುನಾವಣೆ ಬಂದಾಗ ಇಂಥವ್ರನ್ನ ಸೋಲಿಸಿ ಇಂಥವ್ರನ್ನ ಗೆಲ್ಲಿಸಿ ಅಂತ ಫರ್ಮಾನ್ ಹುಟ್ಟಿಸ್ತಾ ಇದ್ರು. ಇದು ಆ ಕಾಲದ ನೀವು ಮಾಧ್ಯಮ ಕ್ಷೇತ್ರವನ್ನು ನೋಡಿದರೆ ಇದು ಒಂಥರ ಆ್ಯಕ್ಟಿವಿಸಮ್ ಅಂತ ನಮಗೆ ಅನ್ನಿಸುತ್ತೆ. ಅದರಿಂದ ಗೌರಿ ತಂದೆ ಜಾಡನ್ನು ಬಿಟ್ಟು ಆ್ಯಕ್ಟಿವಿಸಮ್ ಜರ್ನಲಿಸಮ್ ಆ್ಯಕ್ಟಿವಿಸಮ್ ಮಾಡಿದ್ಲು ಅನ್ನ ಹೇಳೋದನ್ನು ನಾನು ಒಪ್ಪೋದಿಲ್ಲ. ಆದರೆ ಆ ಕಾಲದ ಅಗತ್ಯ ಬೇರೆ ಇತ್ತು. ಗೌರಿ ಪತ್ರಿಕೋದ್ಯಮಕ್ಕೆ ಬಂದಾಗ ಇದ್ದ ಕಾಲ ಬೇರೆ, ಅವರು ಕಾಲಕ್ಕೆ ಸರಿಯಾಗಿ ಸ್ಪಂದನೆ ಮಾಡ್ತಾ ಹೋಗಲಿ. ಆಕೆ ಅಂತ ನನ್ನ ಪ್ರಕಾರ ಇವತ್ತಿನ ಕಾಲದ ಅಗತ್ಯ ಅಂದರೆ ಎವ್ರಿ ಜರ್ನಲಿಸ್ಟ್ ಶುಡ್ ಬಿಕಮ್ ದಿ ಆ್ಯಕ್ಟಿವಿಸ್ಟ್ ಜರ್ನಲಿಸ್ಟ್ ಅಂತ. ಪ್ರಗತಿಪರ ಜರ್ನಲಿಸ್ಟ್ಗಳು ಹೇಳ್ತಾರೆ ಅವ್ರು ಹೆಂಗೆ ಪರವಾಗಿಲ್ಲ ಅಂದರೆ, ಸರ್ 1 ಲಕ್ಷಕ್ಕೆ ಪರವಾಗಿಲ್ಲ, 1 ಕೋಟಿಗೆ ಹೇಳೋಕ್ಕಾಗಲ್ಲ ಅಂದರೆ 1 ಲಕ್ಷ ಏ ಇವೆಲ್ಲ ಬೇಡ ಅಂತಾರೆ, 1 ಕೋಟಿ ಕೊಟ್ಟರೆ ಯಾಕೆ ನೋಡಬಾರ್ದು ಅನ್ನೋ ಥರದ್ದು ಅಂದರೆ ನಾನು ಹೇಳ್ತಿರೋದು ಆಮಿಷದ ಪ್ರಶ್ನೆ. ಆ ಎಂಥ ಆಮಿಷಕ್ಕೂ ಈಕೆ ಬಗ್ಗಲ್ಲ ಅಂತ ಗೊತ್ತಾದಾಗ ಕೇಸುಗಳಾಕಿದ್ರು. ಇನ್ಫ್ಯಾಕ್ಟ್ ಶಿವಮೊಗ್ಗದಲ್ಲಿ ಕನ್ನಡ ಸಾಹಿತ್ಯ ಸಮ್ಮೇಳನ ನಡೀತಿರ ಮೇಲೆ ದೈಹಿಕವಾಗಿ ಇವ್ರ ಮೇಲೆ ದಾಳಿ ಮಾಡಿದರು. ದಾಳಿ ಮಾಡಿದ ನಂತರ ಕುವೆಂಪು ಕಲಾಭವನದಲ್ಲಿ ಇವರೊಂದು 19 ನಿಮಿಷದ ಭಾಷಣ ಮಾಡಿದರು. ಆಕೆ ಭಾಷಣಗಾರ್ತಿ ಅಲ್ಲ, ಅವ್ರ ಅಪ್ಪನ ಥರನೇ ತೊದಲ್ತಿದ್ರು ಮಾತಾಡಬೇಕಾದ್ರೆ. ಕ್ರೈಬ್ರಾಂಚಿನಲ್ಲಿ ಸುರೇಖ ಕೊಲೆ ಆದಾಗ ಅಲ್ಲಿನ ಪೊಲೀಸರು ಏನಂದ್ರು ಅಂತಂದ್ರೆ ಆಕೆಯ ನಂಬರ್ ಇತ್ತು ಅಂತ. ಸುರೇಖ ದಲಿತ ಮಹಿಳೆಯನ್ನ ಕೊಂದಿದ್ರ ವಿರುದ್ಧ ಮಹಾರಾಷ್ಟ್ರ ದಲಿತರು ಪ್ರೊಟೆಸ್ಟ್ ಮಾಡಕ್ ಹೊರಟಾಗ ಮಹಾರಾಷ್ಟ್ರದ ಸರ್ಕಾರ ಮತ್ತು ಮಹಾರಾಷ್ಟ್ರದ ಪೊಲೀಸರು ಎಲ್ಲ ದಲಿತ ಪ್ರತಿಭಟನೆಕಾರರ ವಿರುದ್ಧ ಲಾಠಿ ಚಾರ್ಜ್ ಮಾಡಿ ಅವ್ರನ್ನೂ ದೂಷಿಸಿದ್ದು ನಕ್ಸಲೈಟ್ರು ಅಂತ. ಇದು ಹೀಗೆ ಹೋದ್ರೆ ಮುಂದೆ ಅಂಬೇಡ್ಕರ್ ಸ್ಟ್ಯಾಚ್ಯೂಗೆಲ್ಲಾದ್ರೂ ಅವಮಾನ ಆಯಿತು ಅಂತಂದ್ರೆ ಯಾರು ಪ್ರತಿಭಟಿಸೋ ಹೋಗ್ಬೇಡಿ, ನೀವು ದಲಿತ ನಕ್ಸಲೈಟ್ ಆಗ್ತಿರವಾಗ. ಯಾಕೆ ಅಂತ ಹೇಳ್ತಿದ್ದೀನಿ ಅಂತಂದ್ರೆ, ಫಸ್ಟ್ ಆಫ್ ಆಲ್ ನಮ್ಮ ಮಾಧ್ಯಮಗಳಿಗೇನೆ ಆಗಲಿ ನಕ್ಸಲೈಟ್ ಹೋರಾಟ ಏನು, ಕೋಮು ಸಂಹಾರಗೆ ಆಶಯಗಳೇನು ಅಂತ ಅವ್ರಿಗೆ ಗೊತ್ತಿಲ್ಲ. ನಾನು ಶಾಂತಿಗಾಗಿ ನಾಗರಿಕರ ವೇದಿಕೆಯ ಸದಸ್ಯನಾಗಿ
ಈ ರಾಜ್ಯದಲ್ಲಿ ಹಿಂಸೆ ಮತ್ತು ಪ್ರತಿಹಿಂಸೆ ಇರೋದು ಬೇಡ, ಕರ್ನಾಟಕ ಆಂಧ್ರ ಪ್ರದೇಶದ ಹಾದಿ ಹಿಡಿಯೋದು ಬೇಡ ಅಂತ ಹೇಳೋದಕ್ಕೆ ನಾನು ನಕ್ಸಲೈಟ್ ಆಗ್ತೀನಿ ಅವ್ರ ಕಣ್ಣಲ್ಲಿ. ದುರದೃಷ್ಟ ಏನು ಅಂತಂತಂದ್ರೆ, ಎಷ್ಟೋ ಪತ್ರಿಕೆಗಳು ಇವತ್ತು ಸರ್ಕಾರದ ಅಥವಾ ಒಂದು ರಾಜಕೀಯ ಪಕ್ಷದ ಕರಪತ್ರಗಳ ಥರ ವರ್ತಿಸೋದು. ನಾವು ನಕ್ಸಲಿಸಮ್ ಅದನ್ನ ಅವರ ಹಾದಿನ ನಾವು ಒಪ್ಪಲ್ಲ, ಆದರೆ ಅವ್ರು ಏನರ ಬಗ್ಗೆ ಮಾತಾಡ್ತಿದ್ದಾರೆ ಅನ್ನೋದ್ರ ಬಗ್ಗೆ ಮಾತ್ರ ನಾವು ಕಿವಿ ತೆರೆದು ಕೇಳಿಸ್ಕೋಬೇಕು ಅಂತ ಅನ್ಸುತ್ತೆ. ಅಷ್ಟು ಹೇಳಿದಕ್ಕೂ ನಾನು ನಕ್ಸಲೈಟ್ ಆಗ್ತೀನಿ ಅಂತಂದರೆ ಮೊದಲೇ ಹೇಳಿದಂಗೆ ಐ ಡೋಂಟ್ ಕೇರ್ ಟು ಮಚ್. ಆಮೇಲೆ ಅವಳು ಬರೀ ಪತ್ರಕರ್ತಿಯಾಗಿ ಉಳಿದೇನೆ, ಈ ಹೋರಾಟಗಳ ಜೊತೆನೂ ಗುರುತಿಸ್ಕೊಂಡು ಸಣ್ಣ ಪುಟ್ಟ ಹೋರಾಟಗಳು ಬೇರೆ ಬೇರೆ ಊರುಗಳಲ್ಲಿ ಯಾರೇ ಬಂದು ಕೇಳಿದ್ರು ಅವಳವಳಿಗೆ ಒಂದು ಬೆಂಬಲ ಇದ್ದೇ ಇರ್ತಿತ್ತು. ನಿಮಗೆ ಗೊತ್ತು, ಕಳೆದ 4 ತಿಂಗಳಿಂದ ನನ್ನ ಪತ್ರಿಕೆ ನನ್ನ ತಂಡ ನಿಮ್ಮ ಪರವಾಗಿ ನಿಂತಿದೆ. ನಿಮ್ಮ ಪ್ರತಿಯೊಂದು ಹೋರಾಟದ ನಿಮ್ಮ ಬಿಕ್ಕಟ್ಟು ನಿಮ್ಮಿಂದ ಹಿಡಿದು ನಿಮ್ಮ ಪ್ರತಿ ಹೋರಾಟದಿಂದ ನಮ್ಮ ಪತ್ರಿಕೆ ಕವರ್ ಮಾಡ್ಕೊಂಡು ಬಂದಿದ್ದೀವಿ. ಇವತ್ತು ಸ್ವಲ್ಪ ಸಮಯ ಅಭಾವ ಇದೆ, ನಿಮಗೆ ಗೊತ್ತಿರೋ ಹಾಗೆ ಆವಾಗಲೇ ಹೇಳಿದ್ವಿ. ಚೀಫ್ ಮಿನಿಸ್ಟರ್ ಫೋನ್ ಮಾಡಿಬಿಟ್ಟು ಕೇಳಿದ್ದಾರೆ ಏನಕ್ಕೆ ಬೆಂಗಳೂರು ಚುನಾವಣೆ ಮಾಡ್ತೀವೋ ಇಲ್ವೋ ಅಥವಾ ಏನ್ ಮಾಡ್ತೀವಿ ಅಥವಾ ಇದು ಬೈ ಎಲೆಕ್ಷನ್ಸ್ ಅಲ್ಲಿ ಬಿಸಿ ಇರೋದ್ರಿಂದ 11ನೇ ತಾರೀಕು ಅಂತಂದ್ಬಿಟ್ಟು ಅಂತ ಅಪಾಯಿಂಟ್ಮೆಂಟ್ ಕೊಟ್ಟಿದ್ದಾರೆ. ನಾವು ಅದನ್ನು ಮಾಡ್ಬೋದು ಹಂಗಂದ್ರೆ ಅವ್ರು ಅಪಾಯಿಂಟ್ಮೆಂಟ್ ಕೊಟ್ಟಿರೋದ್ರಿಂದ ನಾವೇನು ಡಿಸೈಡ್ ಮಾಡಬೇಕು ಅಂತಂದ್ಬಿಟ್ಟು ಅಂದರೆ ಇಲ್ಲಿನ ಜನರು ಏನು ಡಿಸೈಡ್ ಮಾಡಬೇಕು ಅಂತ ಅವ್ರ ಜೊತೆ ಚರ್ಚೆ ಮಾಡಿ ಮಾಡಬೇಕಾಗಿದೆ. ಅದು ಒಂದು ಒತ್ತಡ ಇದೆ. ನಾನು ನನ್ನ ತಂಡ ಯಾವಾಗಲೂ ನಿಮ್ಮ ಹೋರಾಟದ ಜೊತೆ ಇರುತ್ತೆ. ನಿಮಗೆ ಏನೇನು ನನ್ನ ಕೈಯಿಂದ ಏನೇನು ಸಾಧ್ಯನೋ ಅದು ಮಾಡ್ತೀನಿ ಅನ್ನೋ ಭರವಸೆ ಕೊಟ್ಟು ನಾನು ಮಾತು ಮುಗಿಸ್ತೇನೆ. ನಮಸ್ಕಾರ. ಒಂದ್ಸಲ ಒಂದು ಮೀಟಿಂಗ್ ಕರೆದಿದ್ವಿ ನಾವು, ಹೀಜರಾಗಲಿ ಮೀಟಿಂಗ್ ಕರೆದಿದ್ದು ನಾನು ಗೌರಿನ ಕರೆದಿದ್ದೆ. ನಮ್ಮದು ಕಾರ್ಯಕ್ರಮ ಟ್ರಾನ್ಸ್ಜೆಂಡರ್ ಕಾರ್ಯಕ್ರಮಕ್ಕಿದೆ, ನೀನು ಬರಬೇಕು ಅಂತ ಹೇಳಿದಾನೆ. ಬಂದಾಗ ಮಾತಾಡಿದಾಗ ಅದು ಎಷ್ಟು ಬೇಗ ಅವ್ರ ಜೊತೆಗೆ ಸಂಬಂಧ ಬೆಳೀತು ಅಂತಂದರೆ, ಅದಷ್ಟು ಜನ ಅವ್ರ ಅಕ್ಕ ಅಂಥೇಳಿ ಅವ್ರ ಮನೆಗೆ ಕರ್ಕೊಂಡು ಹೋಗಿ ಊಟ ಹಾಕೋ ಲೆವೆಲ್ಗೆ ಅದು ಶಿ ಬಿಕೇಮ್ ಪಾರ್ಟ್ ಆಫ್ ದಿ ಲೈವ್ಸ್. ಬಂಧುಗಳು ಅವ್ರದ್ದು ಅಂತ ಆತ್ಮ ಬಂಧುಗಳು ಅವ್ರು ಅಷ್ಟು ಜನ ಆ ಮಟ್ಟಿಗೆ ಗೌರಿ ಸಂಬಂಧ ಬೆಳೆಸ್ಕೊಳ್ಳೋಕೆ ಸಾಧ್ಯ ಆಯಿತು. ಒಂದ್ಸಲ ಬಂದು ಕೂತ್ಕೊಂಡು ಹೇಳ್ತಾ ಇದ್ದೆ, ವೆಂಕಟೇಶ ನನಗಿಂತಲೂ ಈ ಹಿಜರಾಗಿದ್ದಾರಲ್ಲ ಅವರು ಡ್ರೆಸ್ ಹಾಕ್ಕೊಳ್ಳೋದಾಗಲಿಂದ ಹೆಣ್ಣಿಗಿಂತಲೂ ಹೆಣ್ಣಾಗಿರ್ತಾರೆ, ಅವರಷ್ಟು ಹೆಣ್ತು ನಮ್ಮಲ್ಲಿ ಯಾಕಿಲ್ಲ ನಂಗೆ ಡೌಟ್ ಬರ್ತಾ ಇರ್ತದೆ ಮೊಮ್ಮೆ ಅಂತ. ಅದು ಆ ಒಂದು ಆ್ಯಟಿಟ್ಯೂಡ್ ಇಲ್ಲ, ತುಂಬ ಸರಳ, ತುಂಬ ಮುಕ್ತ, ತುಂಬ ಪ್ರೀತಿ. ಐ ಹ್ಯಾವ್ ನೆವರ್ ಸೀನ್ ಹರ್ ಆ್ಯಂಗ್ರಿ. ಅವರು ಗೌರಿ ಸಿಟ್ಟು ಮಾಡ್ಕೊಂಡಿದ್ದು ಅಂತಂದರೆ ಯಾವುದೋ ಬೇರೆ ವಿಷಯಕ್ಕೆ ಸಂಬಂಧಪಟ್ಟಂತೆ ವ್ಯವಸ್ಥೆ ಬಗ್ಗೆ ಹೊರತಾಗಿ ನಮ್ಮ ನಮ್ಮ ಸಂಬಂಧ ಬಂದು ಯಾವತ್ತೂ ಹಸನ್ಮುಖಿ. ಗೌರಿಯ ಒಳಗಡೆ ಇಂತಹ ಒಂದು ಮೃದು ಹೃದಯಿ ತಾಯಿ ಇದ್ದಾಳೆ ಅಂತ ಸುಲಭವಾಗಿ ಯಾರಿಗೂ ಮೇಲಿಂದ ಗೊತ್ತಾಗೋದಿಲ್ಲ. ಯಾಕೆಂತಂದರೆ ಅವಳು ಸಡನ್ನಾಗಿ ರಿಯಾಕ್ಟ್ ಮಾಡುವ ರೀತಿ, ಯಾರಾದರೂ ಏನಾದರೂ ಹೇಳಿದ ತಕ್ಷಣ ಹೊಗೆ ಅಂದ್ಕೊಂಡು ಹೋಗುವಂತಹ ಒಂದು ವರ್ತನೆಗಳಿಗೂ ಮತ್ತು ಅವಳು ನಿಜವಾಗಿ ಒಬ್ಬ ವ್ಯಕ್ತಿತ್ವವಾಗಿ ಇರೋದಕ್ಕೂ ತುಂಬ ವ್ಯತ್ಯಾಸ ಇದೆ ಅಂತ ಅನ್ನೋದನ್ನು ಅವಳ ಇತ್ತೀಚಿನ ಸ್ಪೆಷಲಿ ಕಳೆದ 2 ವರ್ಷಗಳ ಒಡನಾಟದಲ್ಲಿ ನಾನು ಕಂಡುಕೊಂಡಿರೋಂಥದ್ದು. ಅವಳಿಗಿಂತ ಬಹುಶಃ ನಾನು 5, 6 ವರ್ಷ ಅಥವಾ 7 ವರ್ಷನೇ ದೊಡ್ಡವಳು ಇರ್ಬೋದು. ನನ್ನನ್ನು ಅವಳು ಕರಿತಾ ಇದ್ದಿದ್ದು ಮರಿ ಅಂತ. ನಾನು ಬಹುಶಃ ನನ್ನನ್ನು ಮಾತ್ರ ಅಲ್ಲ ಎಲ್ಲರನ್ನೂ ಹಾಗೆ ಕರಿತಾ ಇದ್ದಿದ್ದು ಅವಳು. ಏ ನನಗಿಂತ ಚಿಕ್ಕವಳು ಕಣೆ ನೀನು ಅಂದರೆ ಇರ್ಬೋದು, ವಯಸ್ಸಲ್ಲಿ ನಾನು ಚಿಕ್ಕವಳು ಇರ್ಬೋದು ಅನ್ನುವ ಥರದಲ್ಲಿ ಅಂದರೆ ಎಲ್ಲೋ ಒಂದು ಕಡೆ ತಾನು ತುಂಬ ದೊಡ್ಡವಳು, ತಾನು ಎಲ್ಲರನ್ನೂ ನೋಡ್ಕೊಳ್ಬಲ್ಲೆ ಅನ್ನುವಂತಹ ಒಂದು ಭಾವ ಇತ್ತು. When my daughter was born, she became like a second mother to her, and she was very, very fond of her. And I didn't want her to call Dudamma, or you know, what we call regularly the big sister, which is called. So I made her say Awa in Kannada. It's another term for Amma. So my daughter was very, very fond of her. And I think that kind of made her come to my house more often, my daughter. If not, I don't think we would have probably more drifted a little more. So she would come every weekend and spend with us. And earlier when my daughter was small, she would spend a lot of time with her. Now she's growing up. Recently she was telling me, you know, she's my daughter is growing up, she hardly spends time with me, she wants her friends and everything now. So just last couple of weeks she told me that the daughter she never had or the child she never had, I mean, Isha was like, she kept saying my princess, my daughter, and a lot of pictures and a lot of showing that she would do.
I of course had met her mom and her sister several times, and they're a very close family, though they are very different in many ways from each other. I think there's a very strong feeling within her about her mother and sister. So I think family meant a lot to her, despite the fact that she was very different from them. And they really respected her, even though maybe they couldn't understand her politics completely, but the affection is so strong that there's a deep respect for her politics. ಒಂದು ಈ ಯುವಜನ ಚಳವಳಿಗಳ ಬಗ್ಗೆ ಇತ್ತೀಚೆಗೆ ಒಂಥರ ವಿಚಿತ್ರವಾದ ವಾತ್ಸಲ್ಯವನ್ನು ಹೊಂದಿದ್ರು. ಬಹುಶಃ ಎಲ್ಲರಿಗೂ ಅದು ಕೆಲವೊಮ್ಮೆ ಸುಮಾರು ಜನರಿಗೆ ಅದೊಂಥರ ತಮಾಷೆಯ ವಿಷಯವೂ ಆಗಿತ್ತು. ಆದರೆ ಅದರ ಹಿಂದಿನ ಆಶಯ, ಈಗ ಉದಾಹರಣೆಗೆ ಕನ್ನಯ್ಯ ಅವ್ರನ್ನ ಚಳವಳಿಯ ಮುಂಚೂಣಿ ಐಕಾನ್ ಆಗಿ ಬಂದಾಗ ಅವ್ರು ನನ್ನ ಮಗ, ನನ್ನ ದತ್ತು ಮಗ ಅಂತೇಳಿ ಹೇಳಿದ್ರು. ಜಿಗ್ನೇಶ್ ಮೇವಾನಿಯನ್ನು ಹೇಳಿದ್ರು, ಮತ್ತು ಉಮರ್ ಖಾಲಿದ್ ಅವ್ರನ್ನ ತನ್ನ ಮಗ ಅಂತ ಹೇಳೋದು ಅಂತ ಯುವ ಚಳವಳಿ ಪ್ರಾಮಾಣಿಕ ಚಳವಳಿಗಾರರನ್ನ ತಮ್ಮ ಮಕ್ಕಳು ಅಂತ ಪರಿಭಾವಿಸುವ ಎಷ್ಟು ಜನ ಹೋರಾಟಗಾರ್ತಿಯರು. ಆ ಥರ ಒಂದು ಮಾತೃ ವಾತ್ಸಲ್ಯ ಇಲ್ಲ ಏನಿದೆ ಅವರ ಇನ್ನೊಂದು ವ್ಯಕ್ತಿತ್ವ ಅದು. ನಮ್ಮ ಜೈಲ್ ಸೆ ಛೂಟ್ ಕರ್ ಆಯಾ ಥಾ ತೋ ಉನ್ಹೊನೆ ಕುಚ್ ಕಪಡೆ ಭೇಜೆ ಥೇ ಔರ್ ಏಕ್ ಚಿಠಿ ಭೇಜಿ ಥೀ ಕಿ ಕಭಿ ಘಬರಾನಾ ಮತ್ ಔರ್ ಜಿಂದಗಿ ಮೇ ಕಭಿ ಅಕೇಲಾ ಮತ್ ಸಮಜ್ನಾ, ಜಬ್ ಭೀ ಕೋಯಿ ಜರೂರತ್ ಹೋ ತೋ ಮಾ ಸಮಜ್ ಕರ್ಕೆ ಬತಾನಾ ಜರೂರ್. ಇಸ್ ತರೀಕೆ ಕಿ ಏಕ್ ಚಿಠಿ ಥೀ ಔರ್ ಭೀ ಬಾತೇ ಥೀ ಉಸ್ಮೇ ಔರ್ ಕುಚ್ ಕಪಡೆ ಥೇ. ಉಸ್ಕೆ ಬಾದ್ ವೋ ಲಗಾತಾರ್ ಹಮಾರೆ ಕಿಸಿ ನಾ ಕಿಸಿ ದೋಸ್ತ್ ಕೋ ಢೂಂಡ್ ಕರ್ಕೆ ವೋ ಕಾಲ್ ಕರ್ತೀ ಥೀ, ಕ್ಯೋಂಕಿ ಉಸ್ ವಕ್ತ ಮೇ ಮೊಬೈಲ್ ಫೋನ್ ಕಾ ಇಸ್ತೇಮಾಲ್ ನಹೀ ಕರ್ ರಹಾ ಥಾ. ಫಿರ್ ಕುಚ್ ದಿನೋ ಕೆ ಬಾದ್ ಜಬ್ ಮೈನೆ ನಂಬರ್ ಲೇ ಲಿಯಾ ತೋ ಟೈಮ್ ಟೈಮ್ ಪೇ ಜೊ ಹೈ ವೋ ಹಾಲ್ ಚಾಲ್ ಲೇತೇ ರಹತೀ ಥೀ. ಖಾಸ್ ಕರ್ಕೆ ಜಬ್ ಮೈ ಬಾಹರ್ ಕಿಸಿ ಪ್ರೋಗ್ರಾಮ್ ಕೆ ಲಿಯೇ ಜಾತಾ ಥಾ ಔರ್ ಕಹೀಂ ಕೋಯಿ ಅಂಡಾ ಫೇಂಕ್ ದಿಯಾ, ಕಹೀಂ ಜೂತಾ ಫೇಂಕ್ ದಿಯಾ, ಕಹೀಂ ಪತ್ಥರಬಾಜಿ ಕರ್ ದಿ, ಕಹೀಂ ಬಮ್ ಫೇಂಕ್ ದಿಯಾ, ತೋ ಐಸೆ ಹಾಲಾತ್ ಮೇ ವೋ ಜರೂರ್ ಕಾಲ್ ಕರ್ತೀ ಥೀ ಔರ್ ಹಾಲ್ ಚಾಲ್ ಪೂಛತೀ ಥೀ. ಔರ್ ಫಿರ್ ಜೊ ಹೈ ಇಸ್ ಸಾಲ್ ವೋ ಹಮಸೆ ಮಿಲ್ನೆ ಕೆ ಲಿಯೇ ಜೆ ಎನ್ ಯು ಆಯಿ ಥೀ. ಔರ್ ಸಿರ್ಫ್ ಹಮಸೆ ಹೀ ನಹೀ ಮಿಲಾ, ವೋ ಬಹುತ್ ಸಾರೆ ಸ್ಟೂಡೆಂಟ್ ಆಕ್ಟಿವಿಸ್ಟ್ ಜೊ ಇಸ್ ದೌರಾನ್ ಕಿಸಿ ನಾ ಕಿಸಿ ಕಾರಣ ಸೆ ಸರ್ಕಾರ ಕೆ ವಿರೋಧ ಮೇ ಅಪ್ನಿ ಆವಾಜ್ ಕೋ ಬುಲಂದ್ ಕರ್ನೆ ಕೆ ಚಲ್ತೆ ಚರ್ಚಾ ಮೇ ಆಯೇ ಥೇ. ಉನ್ ಸಬ್ಸೆ ವೋ ಮಿಲ್ತಿ ಜುಲ್ತಿ ಥೀ ಔರ್ ಪಬ್ಲಿಕ್ಲಿ ಕೈ ಬಾರ್ ಉನ್ಹೊನೆ ಕಹಾ ಕಿ ಯೇ ಮೇರಾ ಬೇಟಾ ಹೈ, ಮೇರೆ ಬೇಟೆ ಜೈಸಾ ಹೈ. ಉನಾ ಕೆ ಆಂದೋಲನ್ ಕೆ ಬಾದ್ ಮೇರಾ ಕಿಸಿ ನೆ ಟಾಕ್ ರಖಾ ಥಾ ಬೆಂಗಳೂರ್ ಮೇ, ತೋ ವಹೀ ಪಹಲಿ ಬಾರ್ ಗೌರಿ ಸೆ ಮೇರಿ ಮುಲಾಕಾತ್ ಹುಯಿ. ಉಸ್ಸೆ ಪಹಲೆ ಮೇ ಉನ್ಸೆ ಯಾ ಉನ್ಕೆ ಕಾಮ್ ಸೆ ಪರಿಚಿತ್ ನಹೀ ಥಾ. ಔರ್ ಫಿರ್ ಉಸ್ ಫಂಕ್ಷನ್ ಮೇ ಮುಜೆ ಮಿಲಿ ಔರ್ ಮೇರೆ ಸಾಥ್ ಉನ್ಕೆ ಏಕ್ ತರಹ ಸೆ ಆನ್ ಸ್ಟೇಜ್ ಇಂಟರೆಕ್ಷನ್ ಭೀ ಥಾ. ತೋ ಉಸ್ ಇಂಟರೆಕ್ಷನ್ ಕೆ ದೌರಾನ್ ಉನ್ಹೊನೆ ಕುಚ್ ತೀಖೆ ಸವಾಲ್ ಭೀ ಪೂಛೆ, ಪ್ಯಾರ್ ಭರೆ ಸವಾಲ್ ಭೀ ಪೂಛೆ. ಔರ್ ಏಕ್ ತರಹ ಸೆ ಏಕ್ ಥೋಡಿ ಕೆಮಿಸ್ಟ್ರಿ ವಹೀ ಪೇ ಹಮ್ ಲೋಗೋ ಕಿ ದೋಸ್ತಿ ಕಿ ವಹಾಂ ಪೇ ಡೆವಲಪ್ ಹುಯಿ. ಫಿರ್ ವೋ ಕಾರ್ಯಕ್ರಮ ಖತಮ್ ಹೋ ಜಾನೆ ಕೆ ಬಾದ್ ವೋ ಏಕ್ ತರಹ ಸೆ ಸೀದಾ ಮುಜೆ ಪಕಡ್ ಕರ್ ಕ್ಯಾಪ್ಚರ್ ಕರ್ ಲಿಯಾ ಉಸ್ನೆ ಮುಜೆ ಔರ್ ಬೋಲಾ ಕೆ ದೇಖೋ ನಥಿಂಗ್ ಡೂಯಿಂಗ್, ಕನ್ನಯ್ಯ ಈಸ್ ಲೈಕ್ ಮೈ ಸನ್ ಆ್ಯಂಡ್ ಯು ಹ್ಯಾವ್ ಟು ಬಿ ಲೈಕ್ ಮೈ ಸನ್, ಸೊ ಬಿಹೇವ್ ಲೈಕ್ ಮೈ ಸನ್, ಸಿಂಪ್ಲಿ ಗೋ ವಿತ್ ಮೀ, ಐ ಆಮ್ ಟೇಕಿಂಗ್ ಯು ಔಟ್ ಫಾರ್ ಅ ಫುಡ್. ತೊ ಕೈ ಬಹುತ್ ಅಚ್ಚಿ ಜಗಾ ಪೇ ಖಾನಾ ಖಾನೆ ಲೇ ಗಯಿ. ಫಿರ್ ಬೋಲಾ ಬಾತ್ ಯಹಾಂ ಸಕ್ ಯಹಾಂ ತಕ್ ನಹೀ ಚಲೇಗಿ, ನೆಕ್ಸ್ಟ್ ಟೈಮ್ ಜಬ್ ಆಓ ತೊ ಪ್ರೋಯಕ್ಟಿವ್ಲಿ ಮುಜೆ ಬೋಲೋ ಕಿ ಇಸ್ ಕಾರ್ಯಕ್ರಮ ಕೆ ಲಿಯೇ ಆ ರಹಾ ಹೂನ್. ಅಪ್ನೆ ಆರ್ಗನೈಜರ್ ಕೋ ಭಿ ಬೋಲೋ ಕಿ ಆಪ್ ಹೋಟಲ್ ವೋಟಲ್ ಕಾ ರೂಮ್ ಬುಕ್ ಕರಾ ಹೈ ತೋ ಭಿ ಮೇ ನಹೀ ಜಾಊಂಗಾ, ಗೌರಿ ಕೆ ಘರ್ ಪೇ ಹೀ ರುಕೂಂಗಾ. ತೊ ಏಕ್ ತರಹ ಸೆ ಮತಲಬ್ ಅಧಿಕಾರ ಜತಾತಿ ಥಿ ಪಹಲೆ ದಿನ ಸೆ, ಜ್ಯಾದಾ ಲಂಬಾ ಕೋಯಿ ಪರಿಚಯ ನಹೀ ಥಾ ಫಿರ್ ಭಿ. ಔರ್ ಜಬ್ ಭಿ ಮೇ ಕರ್ನಾಟಕ ಜಾತಾ ಥಾ, ಬೆಂಗಳೂರು ಜಾತಾ ಥಾ, ತೊ ರಾತ್ ಕೋ ಢಾಯಿ ಬಜೆ ಭಿ ವೋ ಲೇನಾ ಆಯೇಗಿ ಔರ್ ಏರ್ಪೋರ್ಟ್ ಸೆ ಉಸ್ಕಾ ಘರ್ ಬಹುತ್ ದೂರ್ ಥಾ. ತೊ ಫಿರ್ ಭಿ ವೋ ಖುದ್ ಡ್ರೈವ್ ಕರೇಂಗಿ ಡೇಢ್ ಘಂಟಾ ಔರ್ ಫಿರ್ ರಾತ್ ಕೋ ಡೇಢ್ ಘಂಟಾ ವಾಪಸ್ ಅಪ್ನೆ ಘರ್ ತಕ್ ಲೇ ಜಾಯೇಂಗಿ. ಔರ್ ದೂಸರೇ ದಿನ ಸುಬಹ ತೀನ್ ಚಾರ್ ಘಂಟಾ ಸೋನೆ ಕೆ ಬಾದ್ ಉಠ ಕರ್ ಕೈಸಿ ಕಹೀ ರೇಲಿ ಪೇ ಜಾನಾ ಬೆಂಗಳೂರು ಸೆ 80 ಯಾ 100 ಯಾ 150 ಕಿಲೋಮೀಟರ್ ದೂರ ತೊ ವೋ ಲೇ ಜಾಯೇಂಗಿ. ಮತಲಬ್ ಬಹುತ್ ಹೀ ಪ್ಯಾರ ಹಮ್ ಲೋಗೋ ಕೋ ಕಿಯಾ ಹೈ. ವೋ ಕಹತಿ ಥೀ ಕಿ ಯು ಆರ್ ಲೈಕ್ ಮೈ ಗುಡ್ ಸನ್, ಕನ್ಹಯ್ಯಾ ಈಸ್ ಮೈ ಬ್ಯಾಡ್ ಸನ್, ಬಟ್ ಸಿ ವುಡ್ ಲವ್ ಈಕ್ವಲಿ ಟು ಬೋಥ್ ಆಫ್ ಅಸ್. ಉಮರ್ ಖಾಲಿದ್ ಕೋ ಭೀ ಅಪ್ನಾ ಲಡ್ಕಾ ಮಾನ್ತಿ ಥೀ, ಶೈಲಾ ಕೋ ಭೀ ಅಪ್ನಾ ಲಡ್ಕಾ ಮಾನ್ತಿ ಥೀ, ರಾನಾ ಅಯ್ಯೂಬ್ ಕೋ ಭೀ ಅಪ್ನಿ ಬೇಟಿ ಜೈಸಾ ಮಾನ್ತಿ ಥೀ. ಏಕ್ ನಿಜಿ ಬಾತ್ ಜೋ ಮುಜೆ ಬಹುತ್ ಟಚ್ ಕಿಯಾ ಥಾ ಉಸ್ ದೌರಾನ್, ಉನ್ಹೊನೆ ಪೂಛಾ ಕಿ ತುಮ್ಹಾರಿ ಗರ್ಲ್ಫ್ರೆಂಡ್ ಕೈಸಿ ಹೈ. ಮೇನೆ ಕಹಾ ಮೇರೆ ಪಾಸ್ ಗರ್ಲ್ಫ್ರೆಂಡ್ ನಹೀ ಹೈ. ತೋ ವೋ ಬೋಲಿ ಕಿ ಐಸಾ ತೋ ನಹೀ ಹೈ ಕಿ ತುಮ್ ಮಾ ಸಮಜ್ ಕರ್ಕೆ ಜೊ ಹೈ ವೋ ಛುಪಾ ರಹೆ ಹೋ.
तो हमने कहा कि नहीं, ऐसा बिल्कुल भी नहीं है। वो बोली, हाँ मैं माँ ज़रूर हूँ, लेकिन मैं तुम्हारी दोस्त भी हूँ, तुम मुझे बता सकते हो। मैंने कहा कि ऐसा कुछ नहीं है, अगर ऐसा होगा तो सबसे पहले मैं आपको बताऊँगा। तो वो बोली कि कभी काम से थक करके बाहर नहीं जाते हो? हमने कहा कि मौका नहीं मिलता है। तो वो कहती थी कि जब भी कभी ऐसा लगे कि तुम्हारी पढ़ाई ठीक से नहीं हो रही है या तुम अपना काम करते करते थक गए हो, तो तुम इस घर को, जिस घर में वो रहती थी, अपना घर समझ करके कभी भी आ सकते हो। और वो बार बार एक बात हम लोगों को कहती थी कि जीवन में इंसान को सॉर्टेड रहना चाहिए कि क्या करना है और क्या नहीं करना है, ये तय कर लेना है। और ये उनके वैचारिक जो पहलू है उस पर स्पष्ट दिखाई देता था। मैं समझता हूँ कि वो जो सोचती थी, जो उनके अंदर, उनके विचारों में जो मानवीय पक्ष था, जो मोहब्बत थी, दूसरों को लेकर के भी जो प्रेम था, वो उनके व्यक्तिगत जीवन में भी दिखाई दी। ಗೌರಿ ಮತ್ತು ನನ್ನ ಆಲೋಚನಾ ಕ್ರಮ ಕೆಲವು ವಿಷಯದಲ್ಲಿ ಒಂದೇ ರೀತಿ ಇರ್ತಿದ್ದು ನಮ್ಮಿಬ್ಬರನ್ನು ಬಹಳ ಹತ್ರ ತಂತು ಅಂತ ನಾನು ಅನ್ಕೋತೀನಿ. ಫಾರ್ ಎಕ್ಸಾಂಪಲ್, ಪ್ರೇಮಲತಾ ದಿವಾಕರ್ ಪ್ರಕರಣ, ಆ ಪ್ರಕರಣ ನಾನು ಜನವಾದಿಯ ಭಾಗವಾಗಿ ಪತ್ರಿಕೆಗಳಲ್ಲಿ ಟಿವಿನಲ್ಲಿ ನೋಡಿದಾಗ ನಾವು ಸಂಘಟನೆಯಾಗಿ ರಿಯಾಕ್ಟ್ ಮಾಡಿದ್ವಿ. ಆದರೆ ಯಾವ ಪ್ರೇಮಲತಾ ದಿವಾಕರ್ ಮೇಲೆ ಅತ್ಯಾಚಾರ ನಡೆದಿದೆ ಅಥವಾ ಮಾಡಿದೆ ಅಂತಲ್ಲುವಂತಹ ಆರೋಪ ಬಂದಂತಹ ರಾಘವೇಶ್ವರ ಸ್ವಾಮಿ ಬಗ್ಗೆ ಲೈಂಗಿಕ ಕಿರುಕುಳದಲ್ಲೇ ಇದ್ದರೂ ಕೂಡ ಬೇರೆ ಬೇರೆ ಥರದ ಅಕ್ರಮಗಳ ಹಲವು ಮಾಹಿತಿಗಳು ನನಗೆ ಗೊತ್ತಿದ್ವು. ಆದರೆ ಅಧಿಕೃತವಾಗಿ ಯಾರೋ ಕಂಪ್ಲೇಂಟು ಅಂತ ನಮ್ಗೆ ಯಾರು ಕೊಟ್ಟಿರಲಿಲ್ಲ. ಹಾಗಾಗಿ ಪ್ರೇಮಲತಾ ದಿವಾಕರ್ ಅವರ ಕುಟುಂಬವನ್ನು ಸಂಪರ್ಕಿಸೋದಕ್ಕೆ ಪ್ರಯತ್ನ ಮಾಡುವಾಗ ಮತ್ತೆ ಇನ್ನೊಂದಿಷ್ಟು ಇನ್ನೊಂದಿಷ್ಟು ಮಾಹಿತಿಗಳು ದೊರೀತಾ ಹೋದಾಗ ಎಲ್ಲೋ ಒಂದು ಕಡೆ ನಾನು ಗೌರಿ ಇಬ್ರು ಸಂಧಿಸುವಂತಹ ಸಂದರ್ಭ ಒದಗಿ ಬಂತು. ಗೌರಿಗೂ ಕೂಡ ಪ್ರೇಮಲತಾ ಆಗಲಿ, ದಿವಾಕರ್ ಆಗಲಿ, ಅಥವಾ ನಾಗರೇಶ್ವರ ಆಗಲಿ ಯಾರೂ ಪರ್ಸನಲಿ ಗೊತ್ತಿದ್ದವರಲ್ಲ. ಬಟ್ ಇಂಥದ್ದೊಂದು ನಡೆದಾಗ ಅದರ ವಿರುದ್ಧದ ಧ್ವನಿಯಾಗಿ ಗೌರಿ ಇರಲಿಲ್ಲ. ಆರೋಪಿ ರಾಘವೇಶ್ವರನ ಏನಾದರೂ ಮಾಡಿ ಆ ಅನ್ಯಾಯವನ್ನು ಹೊರಗೆ ತೆಗಿಲಿಕ್ಕೆ ಸಾಧ್ಯ ಆಗಬೇಕು. ಮತ್ತು ಪ್ರಕಟಿತವಾಗಿ ಹೊರಗೆ ಬಂದಂತಹ ಇಬ್ಬರು ಸಂತ್ರಸ್ತರು ಅವರಿಗೆ ನ್ಯಾಯ ಕೊಡಿಸ್ಲಿಕ್ಕೆ ಆಗಬೇಕು ಅನ್ನುವ ಜರ್ನಿಯಲ್ಲಿ ಬಹುಶಃ ನಾವಿಬ್ಬರು ತುಂಬ ಆಪ್ತ ಗೆಳತಿಯರಾಗ್ಬಿಟ್ವಿ. ನಾನೊಬ್ಬಳು ಸಂತ್ರಸ್ತೆಯಾಗಿದ್ದೆ. ಸಂತ್ರಸ್ತೆಯಾಗಿ ಆ ಸಂದರ್ಭ ಹೇಗಿತ್ತು ಅಂತಂದರೆ, ನನ್ನ ಮನೆಯವ್ರ ಮೇಲೆ ಮತ್ತು ನನ್ನ ಮೇಲೆ ಸುಳ್ಳು ಆರೋಪ ಹೊರಿಸಿ ನಮ್ಮನ್ನು 23 ದಿವಸ ಜೈಲಿಗೆ ಹಾಕಿಸಿದ ಸಂದರ್ಭ ಅದು. ಬರೀ ಕೇವಲ ಯಾವುದೇ ಸಾಕ್ಷ್ಯಾಧಾರ ಇರಲಿಲ್ಲ, ಬರೀ ಒಬ್ಬರ ಮಾತು, ದೂರವಾಣಿ ಕರೆ ಮಾಡಿದ್ರು, ಕರೆ ಮಾಡಿ ಬ್ಲ್ಯಾಕ್ಮೇಲ್ ಮಾಡಿದ್ರು ಅನ್ನೋ ಒಂದು ಬರೀ ಒಂದು ಮಾಹಿತಿ ಮೇಲೆ ನಮ್ಮನ್ನು 23 ದಿವಸ ಜೈಲಿಗೆ ಹಾಕಿಸಿದ್ರು. ಆ ಸಂದರ್ಭ ಆಗಿತ್ತು. ಯಾರೊಬ್ಬರು ನಮ್ಮ ಪರವಾಗಿರಲಿಲ್ಲ, ಕೇವಲ ಬೆರಳೆಣಿಕೆಯಷ್ಟು ಜನ ಮಾತ್ರ ನಮ್ಮ ಪರವಾಗಿದ್ದವರು. ಅಂಥ ಸಂದರ್ಭದಲ್ಲಿ ಗೌರಿಯವರು ಭಾಳ ದಿಟ್ಟತನದಿಂದ ಅಷ್ಟು ವಿಷಯಗಳನ್ನ ನೇರವಾಗಿ ಬರೆದ್ರು. ಅದಾದಮೇಲೆ ನಮ್ಮ ಮೇಲೆ ಕೋರ್ಟಿಂದ ಇಂಜಂಕ್ಷನ್ ತಂದರು. ಏನು ಅಂದರೆ, ನಮ್ಮ ಪರವಾಗಿ ಯಾರೂ ಯಾವುದೇ ರೀತಿಯ ಮಾತಾಡಬಾರ್ದು, ಮೀಡಿಯಾಕ್ಕೆ ಮಾತಾಡಬಾರ್ದು, ಪೇಪರ್ನಲ್ಲಿ ಇದು ಆರ್ಟಿಕಲ್ ಕೊಡೋಂಗಿಲ್ಲ, ಮಾತಾಡೋಂಗಿಲ್ಲ, ಏನೂ ಹೇಳೋಂಗಿಲ್ಲ. ಆ ರೀತಿ ಒಂದು ಕೋರ್ಟಿಂದ ನಮ್ಮ ಮೇಲೆ ಇಂಜೆಕ್ಷನ್ ತಂದಾಗ ಗೌರಿಯವರು ಬಹಳ ದಿಟ್ಟತನದಿಂದ ಬರೆದು, ಅದು ಎಷ್ಟರ ಮಟ್ಟಿಗೆ ಮನಸ್ಸಿಗಿದಾಯಿತು ಅಂತಂದರೆ, ಈ ಏನು ಮಾಡೋಕ್ಕೆ ತೋರಿಸ್ದೇ ಇರುವಂಥ ಸಂದರ್ಭ, ಅದಕ್ಕೆ ತೋರಿದಂಥ ಸಂದರ್ಭದಲ್ಲಿ ಅವರು ತುಂಬ ಒಳ್ಳೆ ಒಂದು ಬೆಂಬಲ ಕೊಟ್ಟರು ನಮಗೆ. ಹಾಗಾಗಿ ಇಲ್ಲಿಗೆ ಬಂದ ನಂತರ, ಜಾಮೀನಿನಲ್ಲಿ ನಾನು ಬಂದ ನಂತರ ಆಮೇಲೆ ಗೌರಿಯವ್ರನ್ನ ಮಾತಾಡಿಸ್ದೆ. ಮಾತಾಡಿಸಿ ಯಾವ ರೀತಿಯಾಗಿ ಅವ್ರಿಗೆ ಏನು ಹೇಳೋದು ಗೊತ್ತಾಗಲಿಲ್ಲ, ಆದರೆ ಒಬ್ಬರು ಹೆಣ್ಣಾಗಿ ಅವರು ಒಂದು ಹೆಣ್ಣಿನ ನೋವನ್ನು ಅಷ್ಟನ್ನು ಅರ್ಥ ಮಾಡಿಕೊಂಡು ಅಷ್ಟು ಒಂದು ಬೆಂಬಲಿಸಿದ್ದಿದೆಯಲ್ಲ, ಅದು ಅದ್ಭುತ. ಅಂತ ಒಂದು ವಾರ್ಮ್ತ್ ಇದೆ ಇರೋಂಥ ಲೇಡಿಯವರು. ಪ್ರೇಮಲತಾ ದಿವಾಕರ್ ಮತ್ತು ಮತ್ತೊಂದು ಪ್ರಕರಣವನ್ನು ಇಟ್ಕೊಂಡು ಗೌರಿ ಲಂಕೇಶ್ ಪತ್ರಿಕೆಯಲ್ಲಿ ಲೇಖನಗಳು ಬರಲಿಕ್ಕೆ ಶುರುವಾದಾಗ ಒಂದು ರೀತಿಯ ಒತ್ತಡಗಳು ಪ್ರಾರಂಭ ಆದವು ಅವರ ಮೇಲೆ. ಮತ್ತೆ ಸೋಷಿಯಲ್ ಮೀಡಿಯಾದಲ್ಲಿ ಮತ್ತು ಕೆಲವರ ಬಾಯಿಂದ ಕೇಳಿಸ್ಕೊಂಡ ಹಾಗೆ ನಾನು ಪ್ರವಚನಗಳನ್ನು ಮಾಡುವಾಗ ಆ ಮನುಷ್ಯ ನೇರವಾಗಿ ಗೌರಿಯ ಹೆಸರನ್ನ ಹೇಳದೆ ಇದ್ರು ಲಂಕೇಶ್ ಪತ್ರಿಕೆಯ ಹೆಸರನ್ನ ಹೇಳಿ ಆ ಅಂದ್ರೆ ಅದು ಆಯಾಚಿತವಾಗಿ ಗೌರಿಯೇ ಆಗಿರ್ತಾ ಇದ್ಲು. ಯಾಕೆ ಅಂತಂದ್ರೆ ಇನ್ನೊಂದು ಲಂಕೇಶ್ ಪತ್ರಿಕೆಯಲ್ಲಿ ನಮ್ಮನ್ನೆಲ್ಲ ಬೈದು ಬರ್ದಿದ್ದನ್ನ ನಾನು ನೋಡಿದ್ದೆ. ಲಂಕೇಶ್ ಪತ್ರಿಕೆ ಜೊತೆಗೆ ನಾವು ಹೋರಾಟ ಮಾಡಲಿಕ್ಕೆ ಸಾಧ್ಯ ಇಲ್ಲ.
ಬೀದಿ ಬಸವರಿಗೆ ನಾ ಉತ್ತರ ಕೊಡ್ಲಿಕ್ಕೆ ಸಾಧ್ಯ ಇಲ್ಲ, ನೀನು ಉತ್ತರ ಕೊಡ್ಬೇಕು ಅದಕ್ಕೆ. ಎಲ್ಲಿದ್ರಿ ನೀವು? ನಿಮ್ಮ ಗುರು ಒಂದು ವಾಚಾಮಗೋಚರ ನಿಂತು ಮಾಡುವಾಗ ಸಾಮೂಹಿಕ ನಾಶ ಮಾಡುವ ರೀತಿಯಲ್ಲಿ ಸಮಾಜದಲ್ಲಿ ಒಂದು ಈ ರೀತಿ ಅಡೆ ಇದ್ದಾಗ ಎಲ್ಲಿದ್ರಿ ನೀವು? ನೀವು ಉಳಿಸ್ಕೊಂಡ್ರೆ ಉಳಿಸಿದೆ ಅಂತ ಒಂದು ನಿಮಗೆ ಪುನಃ ಪುನಃ ಸ್ಪಷ್ಟಪಡಿಸೋದು. ಇವತ್ತಿನವರೆಗೂ ಸಾರಥ್ಯವನ್ನು ನಾವೇ ಮಾಡಿದ್ದೇವೆ, ಸಂಗ್ರಾಮವನ್ನು ನಾವೇ ಮಾಡಿದ್ದೇವೆ, ಇನ್ನೆರಡು ಆಗ್ಲಿಕ್ಕಿಲ್ಲ. ನಿಮ್ಮ ಕೆಲಸ ನೀವು ಮಾಡಿ. ಪುನಃ ಹೇಳ್ತೇವೆ, ಸಮಾಜಕ್ಕೆ ಬೇಕಾದ ಎಲ್ಲವನ್ನೂ ನಾವು ಮಾಡ್ತೇವೆ. ಆದರೆ ವಿರೋಧದ ಆರೋಗ್ಯ ಹೇಳ್ತಾವಲ್ಲ, ನೀವು ಎದುರಿಸಿ. ಹಾಗಾಗಿ ನಾನು ಒಂದೆರಡು ಸಾರಿ ಗೌರಿ ಹತ್ರ ಕೇಳಿದ್ದಿತ್ತು, ಗೌರಿ ಈ ತರದ ಮಾತುಗಳು ಸೋಕಾಳ ಪ್ರವಚನದಲ್ಲಿ ಬರ್ತಾ ಇದೆ, ಒಂದ್ ಸ್ವಲ್ಪ ಕೇರ್ ತಗೋಬೇಕಾದ ಅಗತ್ಯ ಇದೆ ಅನ್ನುವಾಗ, ಯಾಕೆ ನಿಮ್ಮೆಲ್ಲಿಲ್ವಾ, ನಿಮ್ಮೂರ್ನವ್ರೆ ಅಲ್ವಾ, ನೀ ನಂಬದೇ ಇರೋ ನಿಮ್ ಜಾತಿಯವನ್ನೇ ಅಲ್ವಾ ಅಂತ ಕೇಳ್ತಾ ಇದ್ಲು. ಗೌರಿ ಬಗ್ಗೆ ಮಾತಾಡ್ಬೇಕಾದ್ರೆ ಒಂದು ಪ್ಯಾಬ್ಲೋನ್ ಇರೋದ ಹೇಳದಂತ ಒಂದ್ ಮಾತು ಪದೇ ಪದೇ ನನಗೆ ಜ್ಞಾಪಕ ಬರುತ್ತೆ. ದ್ವೇಷಿಸಬೇಕಾದ್ದನ್ನ ದ್ವೇಷಿಸಬೇಕಾದಷ್ಟು ದ್ವೇಷಿಸದಿದ್ದರೆ, ಪ್ರೀತಿಸಬೇಕಾದ್ದನ್ನು ಪ್ರೀತಿಸಬೇಕಾದಷ್ಟು ಪ್ರೀತಿಸಲಾಗುವುದಿಲ್ಲ. ಜಾತಿ ವ್ಯವಸ್ಥೆನ ನಕಶಿಕ ಅಂತ ನೀವು ದ್ವೇಷಿಸಲಿಲ್ಲ ಅಂದರೆ ದಲಿತರಿಗೆ ನಾವು ಸ್ನೇಹಿತರು ಅಂತ ಅನ್ಸೋದೇ ಇಲ್ಲ. ಪುರುಷಾಧಿಪತ್ಯವನ್ನು ಅದರ ಮೂಲವನ್ನು ನಕಶಿಕ ಅಂತ ದ್ವೇಷಿಸಲಿಲ್ಲ ಅಂದರೆ ಮಹಿಳೆಯರ ಅವಮಾನಗಳನ್ನು ನನ್ನ ಅನುಭವವಾಗಿ ನಾನು ಕಂಡ್ಕೊಳ್ಳೋಕೆ ಸಾಧ್ಯ ಇಲ್ಲ. ಹೀಗಾಗಿ ಅವರು ದ್ವೇಷದ ಹಿಂದೆ ಆಳವಾದ ಪ್ರೀತಿ ಇತ್ತು, ಅದನ್ನು ನಾವು ಮಿಸ್ ಮಾಡ್ಕೋತಿದ್ದೀವಿ ಅಂತ ನನಗೆ ಅನ್ಸುತ್ತೆ. ಈ ದೇಶದ ಒಟ್ಟು ರಿಯಾಲಿಟಿಯನ್ನು ಅರ್ಥ ಮಾಡ್ಕೊಳ್ತಾ ಅವರು ಜಾತಿಯ ಚೌಕಟ್ಟಿನೊಳಗಡೆ, ಧರ್ಮ ಚೌಕಟ್ಟಿನೊಳಗಡೆ ಯಾವಾಗಲೂ ಆ ರೀತಿಯಲ್ಲಿ ಹೋಗಿದ್ದವರಲ್ಲ. ಆದರೆ ಲಿಂಗಾಯತ ಧರ್ಮದ ಪ್ರಶ್ನೆ ಬಂದಾಗ ಅವರು ಈ ವೀರಶೈವ ಲಿಂಗಾಯತ ಧರ್ಮದ ಈ ಇದರೊಳಗಡೆ ಲಿಂಗಾಯತ ಧರ್ಮದ ಸ್ವತಂತ್ರ ಧರ್ಮ ಯಾರಿದ್ದಾರೆ ಅವರ ನಿಲುವನ್ನು ಬೆಂಬಲಿಸಬೇಕು ಅನ್ನುವಂಥ ಒಂದು ನಿಲುವನ್ನು ಗೌರಿ ತೆಗೆದುಕೊಂಡ್ರು. ಇನ್ 12th ಸೆಂಚುರಿ ವಿ ಹ್ಯಾಡ್ ಬಸವಣ್ಣ ಹೂ ಸ್ಪೋಕ್ ಮಚ್ ಬಿಫೋರ್ ಮಾರ್ಕ್ಸ್ ಅಬೌಟ್ ದ ಡಿಗ್ನಿಟಿ ಆಫ್ ಲೇಬರ್, ಅಬೌಟ್ ಈಕ್ವಾಲಿಟಿ, ಅಬೌಟ್ ರ್ಯಾಷನಾಲಿಟಿ ಆ್ಯಂಡ್ ಸ್ಪೆಸಿಫಿಕಲಿ ಅಗೇನ್ಸ್ಟ್ ಬ್ರಾಹ್ಮಣ್ ಹೆಜಮನಿ. ಬಟ್ ಟುಡೇ ಆಲ್ ದೋಸ್ ಹೂ ಕ್ಲೇಮ್ ಟು ಬಿ ಬಸವಣ್ಣಾಸ್ ಫಾಲೋವರ್ಸ್ ಆರ್ ಬಿ ಜೆ ಪಿ ಫಾಲೋವರ್ಸ್. ಇಟ್ಸ್ ಟೋಟಲಿ ಅಗೇನ್ಸ್ಟ್ ವಾಟ್ ಎವರ್ ಬಸವಣ್ಣ ಸ್ಟುಡ್ ಫಾರ್. ಟ್ರಾನ್ಸ್ಫಾರ್ಮೇಷನ್ ಇಸ್ ಸಚ್ ದ್ಯಾಟ್ ಸ್ಟಾರ್ಟಿಂಗ್ ಫ್ರಮ್ ಕುವೆಂಪು ಟು ಯು ಆರ್ ಎ ಕಲ್ಬುರ್ಗಿ ಮೈ ಫಾದರ್, ದ ಆಲ್ ಟ್ರೆನ್ಷಂಟ್ ಕ್ರಿಟಿಕ್ಸ್ ಆಫ್ ಜವಾಹರ್ಲಾಲ್ ನೆಹರು, ಆಫ್ ಇಂದಿರಾ ಗಾಂಧಿ, ಆಫ್ ರಾಜೀವ್ ಗಾಂಧಿ. ಬಟ್ ಲೆಟ್ ಮೀನ್ ಸೇ ದಟ್ ನನ್ ಆಫ್ ದೆಮ್ ಎವರ್ ವರ್ ಫಿಸಿಕಲ್ ಅಟ್ಯಾಕ್, ಲೆಟ್ ಅಲೋನ್ ಡೆತ್ ಥ್ರೆಟ್ಸ್. ಬಟ್ ನಾವು ಡೆತ್ ಥ್ರೆಟ್ಸ್ ಹಸ್ ಬಿಕಮ್ ಅ ಕಾಮನ್ ಫ್ಯಾಕ್ಟರ್ ಇನ್ ಕರ್ನಾಟಕ. ವೆನ್ ಕಲ್ಬುರ್ಗಿ ವಾಸ್ ಕಿಲ್ಡ್, ಒನ್ ಎ ಬಿ ಬಿ ಪಿ ಭಜರಂಗ್ ದಳ್ ಗಾಯ್ ಕಾಲ್ಡ್ ಗೋವಿತ್ ಶೆಟ್ಟಿ, ಹೀ ಸೆಂಟ್ ಅ ಟ್ವೀಟ್ ಸೇ ಎನಿ ಒನ್ ಹೂ ಕ್ರಿಟಿಸೈಸಸ್ ಹಿಂದೂಯಿಸಮ್ ವಿಲ್ ಡೈ ಅ ಡಾಗ್ಸ್ ಡೆತ್. ಡಾಕ್ಟರ್ ಎಂ ಎಂ ಕಲ್ಬುರ್ಗಿ ಇದ್ರ ಬಗ್ಗೆ ತುಂಬಾ ಸಂಶೋಧನೆಗಳನ್ನ ಮಾಡಿ ಲಿಂಗಾಯತ ಹಿಂದೂ ಧರ್ಮದ ಭಾಗ ಅಲ್ಲ ಅಂತ ಅನ್ನೋದನ್ನ ಸಂಶೋಧನೆಗಳ ಮೂಲಕ ಸಾಬೀತುಪಡಿಸಿದ್ರು. ಸಾಬೀತುಪಡಿಸಿದಾಗ ಹಲವರ ವಿರೋಧವನ್ನ ಕಟ್ಕೊಂಡ್ರು. ಅವರು ಕೂಡ ನಂಬದೇ ಇರುವಂತಹ ಅವ್ರದ್ದೇ ಸಮೂಹದಲ್ಲಿ ವೈರಿಗಳನ್ನು ಕೂತ್ಕೊಂಡ್ರು. ಕೆಲವೇ ಅವಧಿಯಲ್ಲಿ ಅವರನ್ನು ಕೂಡ ಅಸಾಸಿನೇಷನ್ ಆಗ್ತದೆ, ನಾನು ಕೇವಲ ಕೊಲೆ ಅಂತ ಹೇಳೋದನ್ನ ಹತ್ಯೆ. ಲಿಂಗಾಯತ ವೀರಶೈವ ಚಳವಳಿಯಾಗಿ ಏರ್ತದೆ. ಚಳವಳಿಯಾಗಿ ಏಳುವ ಸಂದರ್ಭದಲ್ಲಿ ಲಂಕೇಶ್ ಪತ್ರಿಕೆಯಲ್ಲಿ ಹಲವು ಲೇಖನಗಳು ಬರ್ತವೆ. ವೀರಶೈವ ಮತ್ತು ಲಿಂಗಾಯತ ಧರ್ಮದ ಪ್ರತ್ಯೇಕ ಲಿಂಗಾಯತ ಧರ್ಮದ ಈ ಹೋರಾಟ ಏನಿದೆ, ಪ್ರತ್ಯೇಕ ಲಿಂಗಾಯತ ಧರ್ಮ ಆಗಬೇಕು, ಈಗೇನು ವೈದಿಕರ ಕಪಿಮುಷ್ಟಿ ಒಳಗಡೆ ಇರುವಂಥ ವೀರಶೈವ ವಾದಿಗಳೇನಿದ್ದಾರೆ ಅಥವಾ ವೈದಿಕ ಧರ್ಮದ ಇನ್ಫ್ಲುಯೆನ್ಸ್, ವೈದಿಕ ಧರ್ಮದ ಇನ್ಫ್ಲುಯೆನ್ಸ್ನ ಒಳಗಡೆ ಏನು ವೀರಶೈವ ಪಂಥದ ಅನುಯಾಯಿಗಳಿದ್ದಾರೆ ಅದ್ರ ಬಗ್ಗೆ ಅವರಿಗೆ ತೀಕ್ಷ್ಣವಾದಂಥ ಭಿನ್ನಾಭಿಪ್ರಾಯ ಇತ್ತು. ಅಷ್ಟು ಮಾತ್ರವಲ್ಲ, ಅವರು ಬಸವಣ್ಣನ ನಿಜವಾದ ಅನುಯಾಯಿಗಳಾಗಬೇಕು. ಪ್ರತ್ಯೇಕ ಲಿಂಗಾಯತ ಧರ್ಮವನ್ನು ಅವರು ಬೆಂಬಲಿಸಿ ಅವರ ನಾಲ್ಕು ಇಶ್ಯೂಗಳಲ್ಲಿ ಅದಕ್ಕೆ ಸಪೋರ್ಟ್ ಮಾಡಿ ಅವರು ಲೇಖನಗಳನ್ನು, ಬರಹಗಳನ್ನು, ಸಂಪಾದಕೀಯವನ್ನು ಅವರು ಬರೆದಿದ್ದರು. ನಾಲ್ಕು ಇಶ್ಯೂಗಳು ಕೂಡ ಇಡೀ ಸ್ವತಂತ್ರ ಲಿಂಗಾಯತ ಧರ್ಮಕ್ಕೆ ಪೂರಕವಾಗಿ ಮತ್ತು ಆ ಬೇಡಿಕೆಯನ್ನು ಬೆಂಬಲಿಸಿ ಅವರು ಬರಹ ತಮ್ಮ ಪತ್ರಿಕೆಯಲ್ಲಿ ಅದನ್ನು ಪ್ರಕಟಿಸಿದರು. ಸೊ ವೆದರ್ ಇಟ್ ವಾಸ್ ದ್ಯಾಟ್ ಸ್ವಾಮೀಜಿಸ್ ಕೇಸ್, ಸ್ವಾಮೀಜಿ ಐ ವುಡ್ ನಾಟ್ ಸೇ ದ್ಯಾಟ್ ಸ್ವಾಮಿ ಕೇಸ್ ವಾಸ್ ಅ ಹೊರೆಂಡಸ್ ರೇಪ್ ಸ್ಟೋರಿ 2 years ಅಗೋ ವಿಚ್ ಶಿ ಟುಕ್ ಅ ವೆರಿ ವಸಿಫರಿಸ್ಲಿ, ಓ ವೆದರ್ ಇಟ್ ವಾಸ್ ದ ಹೋಲ್ ಬಿಸ್ನೆಸ್ ಅಬೌಟ್ ದಿ ಕಾಸ್ಟ್ ಸೆನ್ಸಸ್, ದ್ಯಾಟ್ ಐ ನೋ ವೈ ದ್ಯಾಟ್ ಸ್ಟಕ್ ಇನ್ ಮೈ ಹೆಡ್.
And related to that, the entire mobilization of the Lingayat Swamis and the Lingayat saying that, telling the RSS directly that we are not Hindus. And she was a person who would say these things not once, not twice, but very effectively, not just at a public meeting, but through her writings. And like I said, her writings had a cult following. So they reached their father's corner of Karnataka, you know. 2005 ರ ಮಾರ್ಚ್ 8 ರ ಮೊದಲ ಸಂಚಿಕೆಯಿಂದ ಹಿಡಿದು 2017 ರ ಕೊನೆಯ ಸಂಚಿಕೆ ತನಕ ಆ ಇಡೀ ಪತ್ರಿಕೆ ಸಾಂವಿಧಾನಿಕ ಮೌಲ್ಯಗಳಿಗೆ ಒಂದು ಹೊಸ ಬಗೆಯ ಸಮಾನತೆಯನ್ನು ಆಧರಿಸಿದಂಥ ನಾಗರಿಕತೆಯ ಬಗ್ಗೆ ಜಾತ್ಯತೀತವಾದ ಅಂದರೆ ಬರೀ ಮುಸ್ಲಿಮರ ಬಗ್ಗೆ ಅನುಕಂಪ ಮಾಡೋದಲ್ಲ ಡೆಮಾಕ್ರಸಿ ಅಂದರೆ ಅಕ್ಷರಶಃ ಸಮಾನತೆ ಮತ್ತು ಪ್ರಜಾಪ್ರಭುತ್ವ ಅದರಲ್ಲಿ ಪುರುಷಾಧಿಪತ್ಯವಿಲ್ಲದ ಜಾತಿ ವ್ಯವಸ್ಥೆ ಇಲ್ಲದ ಪ್ರಾದೇಶಿಕ ತಾರತಮ್ಯವಿಲ್ಲದ ಯಾವುದೇ ಬಗೆಯ ಅಪಮಾನ ಅವಮಾನಗಳಿಲ್ಲದಂತಹ ಸಮಾನತೆಗಾಗಿ ಉದ್ದಕ್ಕೂ ಈ ಪತ್ರಿಕೆ ದುಡಿತಾ ಬಂತು ಪ್ರತಿ ವಾರ ಪತ್ರಿಕೆ ಇಟ್ ವಾಸ್ ಎ ವೀಕ್ಲಿ ಥ್ರೆಟ್ ಟು ಆರ್ ಎಸ್ ಎಸ್ ಇಟ್ ವಾಸ್ ಎ ವೀಕ್ಲಿ ಥ್ರೆಟ್ ಟು ಎ ಸಿವಿಲೈಸೇಷನ್ ಆ್ಯಂಡ್ ಎ ನ್ಯಾಷನಲಿಸಮ್ ದಟ್ ಆರ್ ಎಸ್ ಎಸ್ ಕನ್ಸೀವ್ಡ್ ಆಫ್ ಇದು ಅವರಲ್ಲಿ ಆಳವಾಗಿ ಬೇರು ಬಿಟ್ಟಿದ್ದಂಥ ಒಂದು ಆದರ್ಶಮಯವಾದಂಥ ಒಂದು ಪರ್ಯಾಯ ನಾಗರಿಕತೆ ಪರ್ಯಾಯ ರಾಷ್ಟ್ರೀಯತೆಯ ಕನಸನ್ನು ಕಟ್ಟಿಕೊಂಡ್ಬಿಟ್ಟವರು ಭಾಳ ಸರಿ ನಮ್ಮ ಹತ್ರ ಮಾತಾಡುವಾಗ ಆಕೆ ಅದನ್ನು ಹೇಳ್ತಾ ಇದ್ಲು ನಾನು ಮುಂದಿನ ತಿಂಗಳು ಪತ್ರಿಕೆ ತರಲಿಕ್ಕೆ ಆಗುತ್ತಾ ಇಲ್ಲೋ ಗೊತ್ತಿಲ್ಲ ಏನು ಮಾಡೋದಂತ ಗೊತ್ತಾಗ್ತಿಲ್ಲ ಆಕೆ ಒಂದು ಡೈಲಮದಲ್ಲಿ ಯಾಕೆಂದರೆ ಟ್ಯಾಬ್ಲಾಯ್ಡ್ ಜರ್ನಲ್ಸ್ಗಳೆಲ್ಲ ಈ ಪರಿಸ್ಥಿತಿಗೆ ಬಂದುಬಿಟ್ಟಿದೆ ಆಕೆ ಎರಡು ತಂದೆಯ ಒಂದು ಲೆಗಸಿ ಇದೆ ನಾನು ಅಡ್ವರ್ಟೈಸ್ಮೆಂಟ್ ತಗೊಳ್ಳೋದಿಲ್ಲ ಅಂತ ಇವತ್ತು ಯಾವ ಪತ್ರಿಕೆ ಕೂಡ ಇವತ್ತು ದೊಡ್ಡ ಮೇನ್ ಸ್ಟ್ರೀಮ್ನ ಯಾವ ಪತ್ರಿಕೆ ಕೂಡ ಅಡ್ವರ್ಟೈಸ್ಮೆಂಟ್ ತಗೊಳ್ಳದೇ ಇದ್ದರೆ ಅವರು ಮುಚ್ಚಬೇಕಾದ ಪರಿಸ್ಥಿತಿ ಇದೆ But she's insisted on keeping it surviving somehow by publishing books, get the money from there, put it here. So all kinds of adjustment. But she never cribbed about money. About she would tell us it's difficult. But she didn't let on. And I don't know, let's see, it's not that serious, I think. See, there's companies, corporate and big guys who are running publishing houses. And they have cheated. They don't pay salaries on time. That's one thing she did every month. She did on time. You were not made the kone phone. ಸೆಪ್ಟೆಂಬರ್ 5ರ ಬೆಳಗ್ಗೆ 9 ಗಂಟೆಗೆ ಮಾಡಿದ್ರು ಅವ್ರು ಹೇಳಿದ್ದೇನು ಈ ತಿಂಗಳ ಸಂಬಳವನ್ನು ನನಗೆ ಎಲ್ ಐ ಸಿ ಪ್ರೀಮಿಯಂ ಏನು ಬಂತು ಆ ದುಡ್ಡಲ್ಲಿ ಕೊಟ್ಟಿದ್ದೀನಿ ಈಗ ನಾನು ಐ ವಾಂಟ್ ಓ ಎನಿಬಡಿ ನೈದರ್ ಎನಿಬಡಿ ಓ ಮೀ ಎನಿ ಮನಿ ನೌ ಐ ಆಮ್ ಫೈನಾನ್ಷಿಯಲಿ ಕ್ಲೀನ್ ಅಂತೇಳಿ ಅದರಲ್ಲಿ ನೋವು ಸರ್ಕ್ಯಾಸಮ್ ಎಲ್ಲ ಇತ್ತು ನಾವು ಒಂದು ತಿಂಗಳಿಂದೆ ಒಂದು ಸಭೆ ಸೇರಿ ಅವ್ರನ್ನ ಕೇಳಿ ಆಗಲ್ಲ ಇದನ್ನು ಏನು ಮಾಡಬೇಕು ನೀವೇ ಹೇಳಿ ಅಂತ ಒಂದು ಸಲಹಾ ಸಮಿತಿ ಮಾಡಿದರು ನಾವು ಎಲ್ಲರೂ ಅಲ್ಲಿ ಅವತ್ತು ಒಕ್ಕೊರಲಿಂದ ಬಂದಿದ್ದವರೆಲ್ಲ ಇಲ್ಲ ಇದನ್ನು ಏನಕ್ಕೆ ಯಾವ ಕಾರಣಕ್ಕೂ ನಿಲ್ಲಿಸಬಾರ್ದು ಕರ್ನಾಟಕದಲ್ಲಿ ಪ್ರಗತಿಪರ ಧ್ವನಿ ಇರುವಂಥ ಕೆಲವೇ ಪತ್ರಿಕೆಗಳಲ್ಲಿ ಇದು ಮುಂಚೂಣಿಯಲ್ಲಿದೆ ಹಾಗಾಗಿ ಇದನ್ನು ನಡೆಸ್ಕೊಂಡು ಹೋಗಬೇಕು ನಾವೆಲ್ಲರೂ ಯಾವ ಬೇರೆ ಬೇರೆ ರೀತಿಯ ಯಾವ ರೀತಿಯ ಬೆಂಬಲ ಬೇಕಾದರೂ ಕೊಡ್ತೀವಿ ಅಂಥೇಳಿ ಅವ್ರನ್ನ ಧೈರ್ಯ ತುಂಬಿ ಈ ಪತ್ರಿಕೆಯನ್ನು ಮುಂದುವರಿಸುವಂಥ ಒಂದು ನಿರ್ಧಾರವನ್ನು ಅವರು ತಗೊಂಡ್ರು ಅದರಲ್ಲಿ ಏನಪ್ಪ ಅದು ಮಹಾರಾಜ್ ವಿಷಯದ ಬಗ್ಗೆ ಮೇಡಮ್ ನಾನು ನಿಧಾನಿಸ್ಕೊಂಡಿದ್ದೆ ಮೇಡಮ್ ವಿಷಯಕ್ಕಾಗಿ ನಿಧಾನಿಸ್ಕೊಂಡಿದ್ದೆ ವಾಪಸ್ ಬಂದೆ 6:30 ಏಳು ಕಾಲವರೆಗೆ ಜೊತೆ ಇದ್ದೆ ಆಲ್ಮೋಸ್ಟ್ 6:45 to 7:15 ಇದ್ದೆ ನೆಕ್ಸ್ಟ್ ಡೇ ಎಡಿಷನ್ ಬಗ್ಗೆ ಅವ್ರು ನನ್ನ ಹತ್ರ ಮಾತಾಡಿದ್ರು ಅದನ್ನೆಲ್ಲ ಒಂದು ಪ್ರಿಂಟ್ ಅಲ್ಲಿ ಹಾಕಿರ್ತೀನಿ ಅದು ಒಂದ್ಸರಿ ನೋಡ್ಬಿಟ್ಟು ನಿಮ್ಗೆ ಪ್ರಿಂಟ್ ಔಟ್ ಕೊಡೋದು ಸರ್ ಮತ್ತು ಗುರುವಾರ ನಾನು ನೀನು ಗಿರೀಶ್ ಮೂರು ಜನನ ಕೂತ್ಕೊಂಡು ಬೇರೆ ಬೇರೆ ರೈಟರ್ಸ್ ನಾನು ದೀಪಾವಳಿ ಸರ್ ವಿಶೇಷ ಪ್ರಸ ಅಂತ ಹೇಳಿ ಅದಕ್ಕೊಂದು ಮೀಟಿಂಗ್ ಮಾಡೋಣ ಮೀಟಿಂಗ್ ಮಾಡಿಬಿಟ್ಟು ಅವ್ರಿಗೆಲ್ಲ ಒಂದು ಫೋನ್ ಮಾಡಿಬಿಟ್ಟು ಹೇಳಬೇಕು ಅಂತ ಹೇಳಿ ರೈಟರ್ಸ್ಗೆ ವಾರ್ಡ್ಗಳ ತರಿಸೋಕೆ ಅದಕ್ಕೆಲ್ಲ ಆಯಿತು ಮೇಡಮ್ ಅಂತ ಹೇಳಿ 10:00 to 11:00 ತರಿಸ್ತೇ ಬರೋಣ ಅಂತ ಪತ್ರಕರ್ತೆ ಹಾಗೂ ಸಾಹಿತಿ ಗೌರಿ ಲಂಕೇಶ್ ಹತ್ಯೆಯಾಗಿದೆ ಗುಂಡಿನ ದಾಳಿ ನಡೆಸಿ ದುಷ್ಕರ್ಮಿಗಳು ವೆಲ್ ನೋನ್ ಜರ್ನಲಿಸ್ಟ್ ಗೌರಿ ಲಂಕೇಶ್ ಹ್ಯಾಸ್ ಬಿನ್ ಶಾಟ್ ಡೆಡ್ ಅಟ್ ಹರ್ ಹೋಮ್ ಇನ್ ಬೆಂಗಳೂರು ದ ಪೊಲೀಸ್ ಕಮಿಷನರ್ ಹ್ಯಾಸ್ ಕನ್ಫರ್ಮ್ ದಿ ಪ್ರಬಲ ಪೆನ್ ಪತ್ರಿಕೆಯಾಳರ್ ಗೌರಿ ಲಂಕೇಶ್ ಬೆಂಗಳೂರುವಿಲ್ சற்று முன்பு சுட்டுக் கொல்லப்பட்டுள்ளார் ராஜராஜேஸ்வரி நகரில் இருக்கும் வீட்டில் 3 துப்பாக்கி குண்டுகள் துளைத்த நிலையில் கௌரி லங்கேஷின் உடல் மீட்கப்பட்டுள்ளது பத்திரக்கார் கி ஹத்யா கர் தி கயி ஹை பெங்களூர் மே கௌரி லங்கேஷ் வரிஷ் பத்திரக்கார் ഘർ മേ ഘുസ്കർ ചാർ അജ്ഞാത് ലോഗോ നെ ഉൻ പർ ഗോലിയ ദാഗി ഗൗരി ലങ്കേഷിന്റെ കൊലപാതകത്തെ തുടർന്ന് ബംഗളൂരു നഗരത്തിൽ സുരക്ഷ ശക്തമാക്കി ഭാഗവത പുരാണത്തിൽ നിമ്മ ശത്രുവേ ഇർലി സത്ത മേലെ ശ്രാദ്ധ ആഗോ തൻക അവർ ബഗ്ഗെ കെട്ട മാതാടബാർദു അന്ത ഇതി ಇವರು ಸತ್ತ ಕೆಲವು ಗಂಟೆಗಳಲ್ಲಿ ಕೆಲವು ನಿಮಿಷಗಳಲ್ಲಿ ಆ ವ್ಯಕ್ತಿಯನ್ನು ಡೆಮನೈಸ್ ಮಾಡ್ತಾ ಸುಳ್ಳುಗಳನ್ನು ಹರಡ್ತಾ
ಅಂದರೆ ನೀವು ನಿಮ್ಮದೇ ಧರ್ಮದೊಂದೇನೋ ಇದೆಯಲ್ಲ, ಮಿನಿಮಮ್ ಬಹುಶಃ ಏನೋ ಒಂದು ರಿಲಿಜಿಯಸ್ ಸ್ಪಿರಿಚುವಲ್ ಎಸೆನ್ಸು ಎಲ್ಲರಲ್ಲೂ ಏನೋ ಒಂದು ಇರ್ಬೋದಲ್ಲ, ಅದು ನಿಮಗೆ ಗೊತ್ತಿಲ್ವಲ್ಲ. ಅದು ಕೂಡ ಒಬ್ಬ ಸಂಪಾದಕ ಆತ ಗೌರಿ ಸತ್ತ ಕೆಲವೇ ಸಮಯದಲ್ಲಿ ನಕ್ಸಲ್ ಸಿಂಪತೈಸರ್ ಗೌರಿ ಶಾರ್ಟ್ ಡೆಡ್ ಅಂತ ಟ್ವೀಟ್ ಮಾಡ್ತಾನೆ. ಮಾರನೇ ದಿನ ತನ್ನದೇ ಪತ್ರಿಕೆಯ ಬ್ಯಾನರ್ ಹೆಡ್ಲೈನ್ನಲ್ಲಿ ಎಡಪಂಥೀಯರಿಂದಲೇ ಗೌರಿ ಹತ್ಯೆ ಅಂತ ಬರೀತಾನೆ ಅದು ಬ್ಯಾನರ್ ಹೆಡ್ಲೈನ್. ಅದು ಅಂದರೆ ಸಿಂಪತೈಸರ್ ಅಂತ ಇವತ್ತು ಬರೆಯೋದು, ನಾಳೆ ಅವರೇ ಕೊಂದು ಬಿಟ್ಟಿದ್ದಾರೆ ಅಂತ ಬರೆಯುವಂಥದ್ದು. ಏನು ಬೇಕಾದರೂ ಸುಳ್ಳುಗಳನ್ನು ಈ ರೀತಿಯಲ್ಲಿ ಹಬ್ಬಿಸ್ತಾ ಹೋಗ್ಬೋದು. ಕೊಲೆ ಯಾರು ಮಾಡಿದ್ರು ಅನ್ನೋ ಪ್ರಶ್ನೆ ಬಂದಾಗ ಸ್ವಲ್ಪ ಈಗ ಭಾಳ ಕಾನ್ಷಿಯಸ್ ಆಗಿ ಆರ್ ಎಸ್ ಎಸ್ನವರು ಅವ್ರ ಜೊತೆಗಾರರೆಲ್ಲ ಸೇರಿ ಅದನ್ನು ನಕ್ಸಲೈಟ್ರ ಮೇಲೆ ಬಿಟ್ಟು ತೋರಿಸೋದಕ್ಕೆ ಹೇಳಿದ್ದಾರೆ. ಅವ್ರ ಥೇರಿ ಏನು, ಗೌರಿ ಲಂಕೇಶ್ ಅವರು ದೊರೆಸ್ವಾಮಿ ಏಕಸುಬ್ಬಯ್ಯ ಅವ್ರ ಜೊತೆ ಎಲ್ಲ ಸೇರಿಕೊಂಡು ಒಂದು ಸಮಿತಿ ಮಾಡಿಕೊಂಡು ಕಾಡೊಳಗೋಗಿ ಆ್ಯಕ್ಟಿವ್ ಆಗಿದ್ದಂಥ ಮಾವೋವಾದಿ ಪಕ್ಷದ ಸದಸ್ಯರನ್ನ ಹೊರಜಗತ್ತಿಗೆ ಕರ್ಕೊಂಬಂದ್ಬಿಟ್ರು. ಅದರಿಂದಾಗಿ ಮಾವೋವಾದಿ ಪಕ್ಷದ ಸಾಮರ್ಥ್ಯ ಕುಗ್ತು, ಇದರಿಂದಾಗಿ ಮಾವೋವಾದಿ ಪಕ್ಷದ ನಾಯಕರುಗಳಿಗೆ ಸಿಟ್ಟು ಬಂತು, ಹೀಗಾಗಿ ಗೌರಿಯನ್ನು ಕೊಂದರು ಅಂತ ಒಂದು ಥಿಯರಿ ಹೇಳ್ತಾರೆ. ಇದರ ಸತ್ಯಾಸತ್ಯತೆಯನ್ನು ಫಸ್ಟ್ ಪರಿಶೀಲಿಸಬೇಕು ಅಂತ ನನಗೆ ಅನಿಸುತ್ತೆ. ಮೊದಲನೇದಾಗಿ ಈ ಸಮಿತಿಯ ಪ್ರಯತ್ನದಿಂದಾಗಿ ಹೊರಗಡೆ ಬಂದಂಥ ಯಾವೊಬ್ಬರೂ ಕೂಡ ಮಾವೋವಾದಿ ಪಕ್ಷದ ಕಾರ್ಯಕರ್ತರಲ್ಲ. ನೂರ್ ಶ್ರೀಧರ್ ಅವರು, ಸಿರಿಮನೆ ನಾಗರಾಜ್ ಅವರು 2006 ಮಾವೋವಾದಿ ಪಕ್ಷವನ್ನು ಸೈದ್ಧಾಂತಿಕ ಕಾರಣಕ್ಕೆ ಬಿಟ್ಟು ಹೊರಗಡೆ ಬಂದಿದ್ದರು. ಅವರು ಆ ಪಕ್ಷವನ್ನು ಬಿಟ್ಟು ಹೊರಗಡೆ ಬಂದಿದ್ದಕ್ಕೂ ಗೌರಿ ಲಂಕೇಶ್ಗೂ ಯಾವ ಸಂಬಂಧವೂ ಇಲ್ಲ, ಅವ್ರಿಗೆ ಪರಿಚಯವೂ ಇರಲಿಲ್ಲ. ಅವ್ರು ಬಂದಿದ್ದು ಸೈದ್ಧಾಂತಿಕ ಭಿನ್ನಾಭಿಪ್ರಾಯ, ಅದು ಬೇರೆ ಪ್ರಶ್ನೆ, ಅದು ಏನು ಭಿನ್ನಾಭಿಪ್ರಾಯ ಆಮೇಲೆ ಮಾತಾಡ್ಕೋಬೋದು. ಇನ್ನು ಉಳಿದ 7 ಪದ್ಮನಾಭ ನಿಲಗುಳಿ, ಭಾರತಿ, ಪರಶುರಾಮ್, ರಿಜ್ವಾನಾ ಬೇಗಂ, ಶಿವು, ಚೆನ್ನಮ್ಮ, ಕನ್ಯಾಕುಮಾರಿ, ಇವ್ರು ಯಾರೂ ಕೂಡ, ಅವರು ಪೊಲೀಸರು ಕೊಟ್ಟಿರೋ ಹೇಳಿಕೆ ಸಾಬೀತು ಅದೇ ಒಂದು ಪುರಾವೆ, ಅವ್ರು ಯಾರೂ ಕೂಡ ಮಾವೋವಾದಿ ಪಕ್ಷದ ಕಾರ್ಯಕರ್ತರು, ಸಮೂಹ ಸಂಘಟನೆಗಳಿದ್ದವು. ಹೀಗಾಗಿ ಇವರು ಹೊರಗಡೆ ಬಂದಿದ್ದರಿಂದ ಮಾವೋವಾದಿ ಪಕ್ಷದ ಕಾರ್ಯ ಸಾಮರ್ಥ್ಯ ಕುಗ್ತು, ಅವರ ಶಕ್ತಿ ಸಾಮರ್ಥ್ಯ ಕುಗ್ತು ಅನ್ನೋದು ಫ್ಯಾಕ್ಚುಯಲಿ ಇನ್ಕರೆಕ್ಟ್, ವಾಸ್ತವ ಅಲ್ಲ. ಎರಡನೇದಾಗಿ ಸೈದ್ಧಾಂತಿಕ ಭಿನ್ನಾಭಿಪ್ರಾಯಗಳಿಂದ ಹೊರಗಡೆ ಬಂದ ಕಾರಣಕ್ಕೆ ಅವ್ರಿಗೆ ಇವರಿಬ್ಬರು ಹೊರಗಡೆ ಬಂದಿದ್ದಕ್ಕೆ ಅವ್ರ ಶಕ್ತಿ ಕುಂತು ಅಂದರೆ ಯಾರ ಮೇಲೆ ಸಿಟ್ಟು ಬರಬೇಕು ಅವ್ರಿಗೆ? ಇವರಿಬ್ಬರ ಮೇಲೆ ಸಿಟ್ಟು ಬರಬೇಕು. ನೂರ್ ಶ್ರೀಧರ್ ಅವರು, ಸಿರಿಮನೆ ನಾಗರಾಜ್ ಅವರು ಹೊರಗಡೆ ಬಂದಮೇಲೆ 120 ಹಗಲು ರಾತ್ರಿ ಇಡೀ ಕರ್ನಾಟಕ ಸುತ್ತ ಇದ್ದಾರೆ, ಅವರಿಬ್ಬರ ಮೇಲೆ ಯಾರು ಕೊಲೆ ಪ್ರಯತ್ನ ಮಾಡಿಲ್ಲ. ಐ ಡೋಂಟ್ ನೋ ವೆದರ್ ಇಟ್ ವಾಸ್ ಕೇರ್ಲೆಸ್ನೆಸ್, ವೆದರ್ ಇಟ್ ವಾಸ್ ಬ್ರವಾಡೋ, ವೆದರ್ ಇಟ್ ಇಸ್ ಕರೇಜ್, ಬಟ್ ಐ ರಿಮೆಂಬರ್ ಮೆನಿ ಆಫ್ ಅಸ್ ಬೀಂಗ್ ವೆರಿ ವರಿಡ್. ಐ ಆಮ್ ಶೋರ್ ಯು ವರ್ ಒನ್ ಆಫ್ ದೆಮ್. ಆ್ಯಂಡ್ ವಿ ಕೆಪ್ ಟಾಕಿಂಗ್ ಟು, ವಿಚ್ ಇಸ್ ವೈ ಫೈನಲಿ ಶಿ ಗಾಟ್ ದ ಸಿ ಸಿ ಟಿ ವಿಸ್ ಇನ್ಸ್ಟಾಲ್ಡ್ ಅಬೌಟ್ ಅ ಫ್ಯೂ ಮಂತ್ಸ್ ಅಗೋ ಅಟ್ ಅ ಹೌಸ್. ಆಲ್ ಆಫ್ ಅಸ್ ವರ್ ಟೆಲಿಂಗ್ ಇನ್ ಡಿಫ್ರೆಂಟ್ ವೇಸ್ ದಟ್ ಪ್ಲೀಸ್ ಡೂ ಸಮಥಿಂಗ್, ಬಿಕಾಸ್ ಶಿ ಡಿಡ್ ಲಿವ್ ಅಲೋನ್ ಬೈ ದೆನ್ ಆ್ಯಂಡ್ ಶಿ ಟ್ರಾವೆಲ್ಡ್ ಡ್ರೋ ಬ್ಯಾಕ್ ಅಲೋನ್. ಇನ್ ಫ್ಯಾಕ್ಟ್ ದಟ್ ಡೇ ವಾಸ್ ಅರ್ಲಿಯರ್ ದೆನ್ ಯೂಶ್ವಲ್, ಅದರ್ವೈಸ್ ಶಿ ಶುಡ್ ಡ್ರೈವ್ ಬ್ಯಾಕ್ ಲೇಟರ್ ಸಮಟೈಮ್ಸ್ ಬಿಕಾಸ್ ಶಿ ವುಡ್ ಪುಟ್ ದ ನ್ಯೂಸ್ ಪೇಪರ್ ಟು ಬೆಡ್ ಅಂಡ್ ಗೋ. ಸೊ ವಿ ಡಿಡ್ ಟೆಲ್ ಹರ್ ದ್ಯಾಟ್, ಬಟ್ ಗೌರಿ ವಾಸ್ ಗೌರಿ ಆ್ಯಂಡ್ ದರ್ಸ್ ಓನ್ಲಿ ಸೋ ಮಚ್ ಯು ಕ್ಯಾನ್ ಟೆಲ್ ಅ ಪರ್ಸನ್ ಲೈಕ್ ಹರ್. ಆ್ಯಂಡ್ ಶೀಸ್ ಶಿ ವಾಸ್ ವೆರಿ ಸ್ಪೆಷಲ್, ವೆರಿ ಸ್ಪೆಷಲ್. ಆ್ಯಂಡ್ ಐ ವುಡ್ ರಾದರ್ ನಾಟ್ ಕಾಲ್ ಇಟ್ ಫುಲ್ ಹಾರ್ಡ್ನೆಸ್ ಆಫ್ ಬ್ರವಾಡು. ಐ ವುಡ್ ಜಸ್ಟ್ ಸೇ ದಟ್ ಐ ಡೋಂಟ್ ಥಿಂಕ್ ಶಿ ಕೇರ್ ಲೆಸ್ ಅಬೌಟ್ ಹರ್ ಸೆಲ್ಫ್, ಬಟ್ ಐ ಥಿಂಕ್ ಶಿ ಎಟ್ ಸಮ್ ಲೆವೆಲ್ ಬಿಲೀವ್ ದಟ್ ನಥಿಂಗ್ ವುಡ್ ಹ್ಯಾಪನ್ ಟು ಹರ್. ಆ್ಯಂಡ್ ವಿ ಆಲ್ ಬಿಲೀವ್ ದಟ್ ಎಟ್ ಸಮ್ ಲೆವೆಲ್ ಅಬೌಟ್ ಅವರ್ ಸೆಲ್ಫ್ಸ್, ಬಟ್ ಶಿ ಲಿವ್ಡ್ ಅ ಲೈಫ್ ಸೋ ಫುಲ್ಲಿ ದಟ್ ವಾಟ್ ಯು ಸೇ. Just for your ideology, if you're going to be shot dead, just because you're saying something. She's never heard a fly, as you know. And she would always call, even when she was on social media, if she had posted something quite leftist or whatever, and people would blast her and sort of hate mails, hate messages, she would say, come son, it's okay, don't worry, let's have a coffee, we'll discuss. You know, she never retaliated that way harshly. So, I mean, there was a time when my father was 10 times more fierce than this. Nothing happened to him, nobody hurt him. So the time has become so intolerant, and the whole last 5-7 it's been completely, it's increasing, I think, from what we see from Kalburgi to so many, 7 cases so far with the ideological differences, they've just been shot dead. So what is the country coming to? There was a young 18-year-old girl who came to the funeral and she said, ma'am, is this our, going to be our end? Can't we speak anymore? You know, what do you answer such youngsters? There are very minuscule people who hate like that, you know, thankfully, but they are the dangerous one. And it's increasing slowly. Their base also is increasing, I think, the kind of what
आसमान में काले इतने बादल क्यों हैं? आसमान में काले इतने बादल क्यों हैं? लगता है बिजली कड़कने वाली है, लगता है कसके बरसात होने वाली है, और उस बार और उस बरसात की बाढ़ के सैलाब में तुम्हारी ये हर बिसात बिखरने वाली है। हर जगह सिर्फ शह नहीं, अब तुम्हारी मात होने वाली है। खामोश करोगे अब कितनों को, हर नगर हर शहर में कतार लगने वाली है, नफरत की ये दीवार आज अभी इस समय गिरने वाली है। ಗೌರಿ ಸಾಯಲ್ಲ, ಗೌರಿ ಬದುಕ್ತಾಳೆ. ಯಾಕಂದರೆ ಅವಾಗ ಮಾತ್ರ ಈ ಜಗತ್ತು ಬದುಕಕ್ಕೆ ಸಾಧ್ಯ ಆಗ್ತದೆ. When the chief minister, the patrolling people came and said the last rites, only 20 of the family come in, I look back and I see Vimla, Asha, so many people, all of them are family tour, it's not just us. So I said, how can I say, no, you stay back, it's just we are going to go. It was very difficult. So that's when I realized, beyond us, there's a world out there for her. And look at the upsurge on her death. I just can't. Yesterday, I just spent the last 2 days talking to everybody close to her. I mean, I of course spent the last week doing so, but face to face also. And just everybody is saying that, you know, the only thing that has been okay about her murder or her death or assassination has been the fact that there's been this outpouring. That's the only thing that's made it bearable. That at least there is this huge understanding and appreciation about what she was and what a special person she was. That's the only thing I can say at this point. That if that was not there, then it would have been very difficult. Very difficult. This at least is a huge bloody vindication about what we knew about her and what she stood for. That she was special in so many different ways, to so many different people. She meant different things. ನಾವು ಸಾಂಸ್ಕೃತಿಕ ಸಂಘಟನೆಗೆ ಬಂದಾಗ ಹಾಡು ಹೇಳ್ತಿದ್ದೆವು, ಓ ತಾಯಿ ಭಾರತಾಂಬೆ ನಿನ್ನ ಮಗಳ ಕೊಂದರು, ಹೋರಾಟದ ಜೀವಿಯನು ಒಡನಾಡಿ ಬಂಧುವನು ನಿನ್ನ ಮಗಳ ಕೊಂದರು, ಹೋರಾಟದ ಜೀವಿ ಒಡನಾಡಿ ಬಂಧು ಗೌರಿಯನ್ನ ನಾವಿವತ್ತು ಶಾರೀರಿಕವಾಗಿ ಕಳ್ಕೊಂಡಿರಬಹುದು, ಆದರೆ ಗೌರಿ ನಮ್ಮೆಲ್ಲರ ಎದೆ ಒಳಗೆ ಸಾವಿಲ್ಲದ ಸಂಗಾತಿ, ಸಾವಿಲ್ಲದ ಸಂಗಾತಿ. ಅದಕ್ಕೆ ಇಡೀ ನಾಡಿನಾದ್ಯಂತ ಜೋ ಅಮನ್ ಚಾಹತೆ ಹೇ, ಯಾರು ಶಾಂತಿ ಬಯಸ್ತಾರೋ, ಯಾರು ಸೌಹಾರ್ದತೆ ಬಯಸ್ತಾರೋ, ಯಾರು ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಂತ ಸಂವಿಧಾನದ ಆಶಯಗಳನ್ನ ಇವತ್ತು ರಕ್ಷಿಸ್ಲಿಕ್ಕಾಗಿ ಎದ್ದು ನಿಲ್ತಾರೋ ಅವರೆಲ್ಲರ ಮಹಾಸಂಗಮ, ಮಹಾಸಂಗಮ. ವಿ ವರ್ ಬೋತ್ ಬಾರ್ನ್ ಇನ್ 1962, ಬಟ್ ಶಿ ಹ್ಯಾಡ್ ದ ಚೀಕ್ ಟು ಕಾಲ್ ಮಿ ಲಿಟಲ್ ಸಿಸ್ಟರ್, ಮೇ ಬಿ ಬಿಕಾಸ್ ಶಿ ಥಾಟ್ ಐ ಹ್ಯಾಡ್ ಅ ಲಾಟ್ ಟು ಲರ್ನ್ ಫ್ರಮ್ ಹರ್, ವಿಚ್ ಐ ಡಿಡ್. We cried together in May 2014, not cries of desperation, but cries about where our country had come to. She was her father's daughter, but so much more. She was fun. We danced together. We fought together. Thinthini, Shimoga, Hubli, Bangalore. 7-8 times a year we would be together. The students' movement that she supported, believing that they are the real opposition in this country, the youth that is coming forward with so much courage. But one thing that she stood for above everything else was a rational outlook, questioning caste, questioning exclusion, and believing that this country is the country of the questioner, the Shravana, Basava's tradition, Tukaram's tradition. Pluralism and secularism is not a foreign construct. It is a construct deep into the soils of this country, and nobody, no majoritarian fascist can take that away. ಇವತ್ತು ಮಂಗಳವಾರ, ಕಳೆದ ಮಂಗಳವಾರ ಇಷ್ಟೊತ್ತಿಗೆ ಗೌರಿ ನಮ್ಮ ಜೊತೆಗಿದ್ರು ಬಸವನಗುಡಿಯ ಕಚೇರಿಯಲ್ಲಿ. ಗೌರಿ ಅವರು ನಾಳೆ ಬುಧವಾರ ಸಾಯಂಕಾಲ ಆಗುವ ಎಡಿಷನ್ಗೆ ಅವರು ಬ್ಯುಸಿ ಆಗಿದ್ರು, ಆದರೆ ಇವತ್ತು ಬುಧವಾರ ಮಂಗಳವಾರ ನಾವು ಈ ಭಾಳ
ದುಃಖಿತವಾದ ಕಂಬನಿ ಮಿಡಿಯುವ, ಆದರೆ ಕಂಬನಿ ಮಿಡ್ಕೊಂಡಿರೋಲ್ಲ ನಾವು, ಕಂಬನಿಯನ್ನ ಪ್ರತಿರೋಧವಾಗಿ ಮಾರ್ಪಡಿಸ್ತೀವಿ ಅಂತ ಪಣ ತೊಟ್ಟು ಸಂಕಲ್ಪ ಪಟ್ಟು ಸಾವಿರಾರು ಜನ ಇಡೀ ಭಾರತದಾದ್ಯಂತ ಇಲ್ಲಿಗೆ ಬಂದಿದ್ದೀವಿ. ಗೌರಿ ಲಂಕೇಶ್ ಪತ್ರಿಕೆಯನ್ನ ಕೂಡ ನೀವು ಮೊಟಗೋಲು ಹಾಕ್ಬೇಕು ಅಂತಿದ್ರಿ, ಆದ್ರೆ ಗೌರಿ ಲಂಕೇಶ್ ಪತ್ರಿಕೆಯ ವಿಶೇಷ ಅಂಕವನ್ನು ನಾವು ತರೋದ್ರ ಮುಖಾಂತರ ಮತ್ತೆ ಮುಂದುವರೆಸುವ ಪಣವನ್ನು ನಾವು ತರ್ತಾ ಇದ್ದೀವಿ. ಆ ವಿಶೇಷ ಅಂಕವನ್ನ ಬಿಡುಗಡೆ ಮಾಡೋದು ಯಾರು? 100 ವಯಸ್ಸು ದಾಟಿದ, ಶತಾಯುಷು ದಾಟಿದ ಇಡೀ ಹೋರಾಟಗಳ ಯುವಕರಿಗೆ ಸ್ಫೂರ್ತಿ ಸಲಹೆಯಾದಂತ ದೊರೆಸ್ವಾಮಿಯವರು ಇದನ್ನ ಬಿಡುಗಡೆ ಮಾಡೋದ್ರ ಮುಖಾಂತರ, ಕವಿತಾ ಲಂಕೇಶ್ ಅವರು ಮತ್ತು ಇಂದ್ರಾ ಲಂಕೇಶ್ ಅವರು ಜೊತೆಗಿರೋದ್ರ ಮುಖಾಂತರ ಈ ಸಮಾವೇಶದ ಆಶಯವನ್ನ ನಾವು ಈಡೇರಿಸ್ತೀವಿ ಅನ್ನೋ ಪಣ ತರೋದ್ರ ಮುಖಾಂತರ ಆ ಎಣಿಸನ ಬಿಡುಗಡೆ ಮಾಡಬೇಕು. ಎಲ್ಲರಿಗೂ ನನ್ನ ನಮಸ್ಕಾರ, ಅನೇಕ ಅನೇಕ ಗೌರಿಯರಿಗೂ ನಮಸ್ಕಾರ. ನನ್ನ ಮಗಳು ಪಿ ಯು ಸಿ ಆದಮೇಲೆ ಇಂಜಿನಿಯರ್ ಆಗಲಿ ಅಂತ ಆಸೆ ಇತ್ತು ನನಗೆ, ಪತ್ರಿಕೋದ್ಯಮ ಆರಿಸ್ಕೊಂಡ್ಲು, ಅದಕ್ಕೆ ಫುಲ್ಲು ನ್ಯಾಯ ಒದಗಿಸ್ಕೊಟ್ಲು. ಅವಳಂತ ಗೌರಿಯವ್ರನ್ನ ಹುಟ್ಟಾಕಿದ್ಲು, ಧೈರ್ಯದಿಂದ ಹೋರಾಡೋಕ್ಕೆ ಪ್ರೇರಣೆ ಮಾಡಿದ್ಲು. ನನಗೆ ಹೆಮ್ಮೆ, ನಿಮ್ಮೆಲ್ಲರ ಬಗ್ಗೆ ಹೆಮ್ಮೆ. ನಿಮ್ಮ ಗೌರಿ ನೀವು, ನನ್ನ ಗೌರಿಯರು ಎಲ್ಲ ನನ್ನ ಗೌರಿಯರು ಅಷ್ಟೇ. ಯಾವ ಕೋಮು ಸೌಹಾರ್ದಕ್ಕಾಗಿ ಆಶಿಸ್ತ ಗಾಂಧಿ ತಮ್ಮ ಜೀವನನೇ ಬಲಿ ಕೊಟ್ರು, ಯಾವ ಸಮಾನತೆ ಸಿಗದೆ ರೋಯಿತು ವೆಮುಲ ದೂಡಲ್ಪಟ್ನೋ, ಅದು ನಮಗೆ ಹತಾಶೆ ಹಾಕ್ಕೊಡ್ದು ಭಾರತನ ಒಂದು ಸೌಹಾರ್ದ ಮತ್ತು ಸಮಾನತೆ ದೇಶ ಕಟ್ಟೋದಕ್ಕೆ ನಮ್ಮ ನಾವೆಲ್ಲರೂ ಪಣ ತೊಡೋಣ ಅಂತ ಹೇಳ್ತೀನಿ. ಹೆಪ್ಪುಗಟ್ಟಿದ ನೋವು ಮೀಗಲೊಲ್ಲದು ನೋಡಿ, ಹೆಪ್ಪುಗಟ್ಟಿದ ನೋವು ಮೀಗಲೊಲ್ಲದು ನೋಡಿ, ಏನಾಯ್ತು ಯಾಕಾಯ್ತು ಹೇಗಾಯ್ತು ಕೇಳದಿರಿ, ಉಸಿರು ನಿಲ್ಲುವ ಮುನ್ನ ಮಾತಾಡಿರಿ ಮಾತಾಡಿರಿ, ಧಡ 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 ಧಡ, ಪ್ರೀತಿ ಬಿತ್ತಲು ಬಂದ ಎಲ್ಲರನ್ನೂ ಕೊಲ್ಲುವರು, ಪ್ರೀತಿ ಬಿತ್ತಲು ಬಂದ ಎಲ್ಲರನ್ನೂ ಕೊಲ್ಲುವರು, ದ್ವೇಷ ಬಿತ್ತಲು ಇವರು ಮುಂದಾದರು, ದ್ವೇಷ ಬಿತ್ತಲು ಇವರು ಮುಂದಾದರು, ಯಾರಿವರು ಯಾರಿವರು ನಾವಲ್ಲ ನೀವಲ್ಲ, ಸಾಕಿನ್ನು ಸಾಕಿನ್ನು ಸತ್ಯಕ್ಕೆ ಗುರಿಯಿಟ್ಟ ಈ ಸಾವಿನಾಟ, ಸತ್ಯಕ್ಕೆ ಗುರಿಯಿಟ್ಟ ಈ ಸಾವಿನಾಟ, ಧಡ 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 ಧಡ, ಧಡ ಧಡ ಇಸಿ ಗುಂಡು ಧಡ ಧಡ ಇಸಿ ಗುಂಡು, ಒಂದಲ್ಲ ಎರಡಲ್ಲ ಸಾಲಾಗಿ ಏಳು, ಒಂದಲ್ಲ ಎರಡಲ್ಲ ಸಾಲಾಗಿ ಏಳು, ಸಪ್ತ ಸ್ವರಗಳ ಹಾಗೆ ಎದೆ ಸೀಳಿ ನೋವ ಹೊತ್ತು, ಸಪ್ತ ಸ್ವರಗಳ ಹಾಗೆ ಎದೆ ಸೀಳಿ ನೋವ ಹೊತ್ತು ಹಾಡಾಯ್ತು ಈ ಹೊತ್ತು ಹಾಡಾಯ್ತು ಹೊತ್ತು, ಹೊತ್ತು ನೋವಾಯದೆಯೊಳಗೆ ಹೊತ್ತು ನೋವಾಯದೆಯೊಳಗೆ ಬನ್ನಿ ಪ್ರೀತಿ ತನ್ನಿ ಬನ್ನಿ ಪ್ರೀತಿ.
ಒಂದೆರಡು ಅಂಶಗಳಿದ್ರು ಮರ್ತೋದು, ಬಟ್ ಇವತ್ತು ಸದ್ಯಕ್ಕೆ ಸಾಕು ಅನ್ಸುತ್ತೆ. ಚರ್ಚೆನಲ್ಲಿ ಅದನ್ನ ಮಾತಾಡೋಣ. ಧನ್ಯವಾದಗಳು.